Namaskara. Welcome to Science Gallery Bengaluru launch of the exhibition season we are currently running in Kannada. So many people in Bengaluru, but also in Karnataka and Kannada speaking region are not aware that we do programming in both languages, English and Kannada. So we thought this time we will do something to bring this to everybody's notice. So what I will do is, this is the way this afternoon will unfold. I will quickly introduce Science Gallery Bengaluru for the benefit of our audiences who are joining us for the first time for about a few minutes, 2 or 3 minutes, and then introduce our speaker for today, Vishu Guttal, for a talk about what the importance is of having a vibrant intellectual life in Indian languages. So allow me to not waste any more time and share with you a few details about Science Gallery Bengaluru. So we are a part of an international network of galleries. We have 9 galleries across the world. There are 2 in America, 1 in Australia, and the rest of them are in Europe. The newest member to join is the Technical University Berlin. In Bangalore and in India. So we are the only Asian gallery and we will remain the only Indian gallery. So in that sense, we are a national gallery. As compared to our sibling galleries elsewhere, we are different in that we are not located on a single university campus or owned by a single university. Instead, we have the government of Karnataka as the founding partner. And we have academic partners. Our lead academic partner is the Indian Institute of Science. And we work closely also with collaborating partners in National Center for Biological Sciences and Srishti Institute of Art, Design and Technology. What we try to do in Science Gallery as a network, but especially in Bengaluru, is to bridge the distance between science and culture through experiment. We want, in many ways, to bring science back into culture, into everyday dialogue, into informed public debate. And we focus on young adults. So the target audience we have, unlike say a science center or a museum, is not the young population, but young adults. So we look at the age group of basically between the ages of 15 and broadly 30. We also have pioneered a public lab complex. Our building is under construction and you will be able to see it in about a year and a half or so. A public laboratory complex is comparable to the kind of research lab that C.V. Raman worked in the early 20th century, an institution of the kind that is no longer available to us. This is basically what our space will look like when we open. So we have public engagement, which is exhibitions of the kind that you're witnessing, both online and physical. A public laboratory complex with 5 laboratories and other accompanying spaces. And mentorship, which is very important to us, looking at the age group of 15 to 28, as I said, and their nurturing, their creativity across the human and the natural sciences. So sciences for us are both the human and natural sciences and art and engineering. This is our ongoing building construction. Hopefully we will see it, you know, ready very soon. We have conducted 3 exhibitions so far, and the 4th is ongoing, Contagion, which is what you're witnessing today, a part of it which you're witnessing today. The archives for all our previous exhibitions are available online, including the recording of previous lectures. We work with partners, cultural institutions, as well as academic institutions for all our exhibitions. And what I would like to bring to our notice today is our partners in Bengaluru. So we have worked with the Directorate of Urban and Land Transport on their Church Street initiative. We have worked with the neighborhood initiative of Bengaluru Metro. We have worked with the Bangalore International Center, Museum of Art and Photography, Bengaluru Sustainability Forum, Champaka Bookstore, Attagalata, and Bio Environmental. What we've done with Champaka and the Bengaluru Sustainability Forum is a monthly reading group, which is online, called Reading for Change. This is what our building will look like when it's ready. And thank you for your attention. So
today's evening is less about what we have to tell, but it is important that we share with you who we are, what we do, and why we exist in this city, and what is the change we wish to see, what is the change we wish to bring about. Mainly in our offerings in Kannada. So far, my support has been Usha, who is our translator, who ensures that, you know, everything we do is translated and put up on our website. But my two dear friends who support me through every question I have, which is Chandan Gowda and Shrikant Shastri. Chandan Gowda, who's now at ISEC, and Shrikant Shastri at JNCSR, Jawaharlal Nehru Center for Advanced Scientific Research, who have entertained my questions at any time and anyhow, and supported our efforts to become better and better at what we are able to offer in Kannada. So I want to thank them to begin with. We call ourselves Bengaluru Vijnana Vedike in Kannada. And we went for that name after, again, talking to Chandan and Shikhan, but also to Raddam Narasimha, who unfortunately is no longer with us. And we thought that name, in a way, represented us and our desire to become an everyday platform. My own mother tongue is Marathi. I'm able to, you know, conduct sort of a reasonably decent conversation, read, write, teach in Marathi, but I am not able to do that in Kannada yet. My team and I are taking lessons. There will come a day, hopefully, when we will be able to at least do basic stuff in Kannada. So for Contagion, our content partners are the Robert Koch Institute in Berlin and the John Innes Center in Norwich, United Kingdom. Our program partners are the Indian National Science Academy and the DBT Welcome India, India Alliance, Chennai Photo Biennale and the US Consulate General, and Dr. Jenner's House, which is the Edward Jenner Museum. Allow me now to welcome Vishu Guttal. Vishu is known to, I'm guessing, everyone in this room. He is an associate professor at the Center for Ecological Sciences at the Indian Institute of Science. In his research, he's broadly interested in understanding the fundamental principles of self-organization and stability in ecological systems. But otherwise, to someone like me, he's also known through his active presence in social media, in public fora, with a very strong bilingual presence. And this is something that we hugely appreciate. And that is the kind of support we seek by inviting him today to speak to us about his thoughts on public engagement with science beyond communication. What does it mean to, you know, think about vibrancy, cultural life, and science in Kannada? Please write your question and answers in the Q&A box. And with that, I hand over to you, Vishu. Thank you very much, Janavi. Ellarigu namaskara. Nanna ee vedikege karedirodakke tumba santosha mata dhanyavadagalu. Nanu ivattu ivattina karyakramadalli eradu vishayad bagge maatadtini. Idu contagion anno ondu theme aagirodrinda adra bagge ond swalpa heltini. Adad nantara namma ವಿಜ್ಞಾನ ವೇದಿಕೆ ಅಥವಾ ಸಾಮಾನ್ಯ ವಿದ್ಯಾ ವಿಜ್ಞಾನ ಈ ಬೆಂಗಳೂರು ವಿಜ್ಞಾನ ವೇದಿಕೆ ಒಂದೇ ಅಲ್ಲ ಅಥವಾ ಸಾಮಾನ್ಯವಾಗಿ ವಿಜ್ಞಾನ ಮತ್ತೆ ನಮ್ಮ ಭಾರತೀಯ ಭಾಷೆಗಳಲ್ಲಿ ಅದನ್ನು ಹೇಗೆ ತಲುಪಿಸೋದು ಜನರಿಗೆ ಹೇಗೆ ತಲುಪಿಸೋದು ಅನ್ನೋ ವಿಚಾರದಲ್ಲಿ ಒಂದೆರಡು ಮೂರು ನನ್ನ ಅನಿಸಿಕೆಗಳನ್ನು ಹೇಳ್ತೀನಿ. ಈಗ ನಮ್ಮ ಮೊದಲನೇದಾಗಿ ಕಂಟೇಜಿಯನ್ ವಿಚಾರದ ಬಗ್ಗೆ ಒಂದು 10 ನಿಮಿಷ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಇದರಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಾ ಒಂದು ಸ್ವಲ್ಪ ಯೋಚನೆ ಮಾಡಿದೆ, ಯಾಕಂದ್ರೆ ಇದು ನನ್ನ ಮುಖ್ಯವಾದ ಸಂಶೋಧನಾ ವಿಚಾರ ಏನಲ್ಲ, ನಾನು ಓದಿ ತಿಳ್ಕೊಂಡಿರೋದೇ ಹೊರತು ನಾನಾಗ್ನೇ ಸಂಶೋಧನೆ ಮಾಡಿ ಹೆಚ್ಚು ಏನು ತಿಳ್ಕೊಂಡಿದ್ದೆ ವಿಚಾರದಲ್ಲಿ. ನಾನು ಇತ್ತೀಚೆಗೆ ಒಂದು ಸ್ವಲ್ಪ ಕೆಳಗೆ ಒಂದೆರಡು ಮೂರು ಆರ್ಟಿಕಲ್ಸ್ನ ಓದಿದ್ದೆ. ಇವಾಗ ಕಂಟೇಜಿಯನ್ ಅಂತ ಅಂದ್ರೆ ಇವಾಗ ಎಲ್ಲರಿಗೂ ಅರ್ಥ ಆಗಿರುವಂತ ವಿಚಾರ ಕೋವಿಡ್ನ ಸಂದರ್ಭದಲ್ಲಿ. ಅದರಲ್ಲಿ ನಾವು ಪ್ರತಿಯೊಬ್ಬರು ಯಾವ್ಯಾವ ರೀತಿ ನಮ್ಮ ಹೈಜೀನ್ನ ಕಾಪಾಡ್ಕೋಬೇಕು ಅಂತ ಸರ್ಕಾರದವರು ಮತ್ತೆ ವಿಜ್ಞಾನಿಗಳು ಎಲ್ಲ ಹೇಳ್ತಾನೆ ಇದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಒಂದು ಎಲ್ಲರಿಗೂ ಇವಾಗ ಗೊತ್ತಾಗಿರೋ ವರ್ಡ್ ಅಂದ್ರೆ ಸೋಷಿಯಲ್ ಡಿಸ್ಟೆನ್ಸಿಂಗ್, ಕನ್ನಡದಲ್ಲಿ ಸಾಮಾಜಿಕ ದೂರತ್ವ ಕಾಯೋದು ಅಂತ ಹೇಳ್ಬೋದು, ಅಥವಾ ಪರಸ್ಪರ ದೂರದಿಂದ ಇರೋದು. ಸಾಮಾಜಿಕ ದೂರ ಇರೋದಕ್ಕಿಲ್ಲ, ದೈಹಿಕ ದೂರ ಇದ್ರೆ ಸಾಕು. ಸೊ ಈ ವಿಚಾರನ ನಾವು ಬಹಳಷ್ಟು ಒಂದು ವರ್ಷಗಳಿಂದ ಕೇಳ್ತಾನೆ ಬಂದಿದ್ದೀವಿ. ಒಂದು ವರ್ಷದ ಮುಂದೆ ಪ್ರಾಯಶಃ ಅಷ್ಟು ಈ ವಿಚಾರದ ಬಗ್ಗೆ ಈ ಪದನೇ ನಮ್ಮಲ್ಲಿ ಬಳಕೆಯಲ್ಲಿ ಬಂದಿರಲಿಲ್ಲ ಅಂತ ಅನ್ಸುತ್ತೆ.
ನಾವು ಈ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂತ ಅನ್ನೋದು ಮನುಷ್ಯರಿಂದ ಮನುಷ್ಯರಿಗೆ ಹರಡುವಂತಹ ಸಾಂಕ್ರಾಮಿಕ ರೋಗಗಳಲ್ಲಿ ಮಾತ್ರ ನಾವು ಯೋಚನೆ ಮಾಡುವಂಥದ್ದಲ್ಲ. ಈ ವಿಚಾರ ಏನಿದೆ ಇದು ಪ್ರಾಣಿ ಜಗತ್ತಿನಲ್ಲಿ ಕೂಡ ಬಹಳ ಕಂಡು ಬರುತ್ತೆ. ನಾನು ಇವಾಗ ಮೊದಲನೇ ಒಂದು 10 ನಿಮಿಷ, ಒಂದು 5 ರಿಂದ 10 ನಿಮಿಷದಲ್ಲಿ ಪ್ರಾಣಿಗಳ ಜಗತ್ತಿನಲ್ಲಿ ಈ ಸಾಮಾಜಿಕ ಅಂತರತೆ ಅಥವಾ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂತ ಏನು ಹೇಳ್ತೀವಿ ಅದು ಹೇಗೆ ಅದ್ರ ಬಗ್ಗೆ ಏನ್ ತಿಳ್ಕೊಂಡಿದ್ದಾರೆ ವಿಜ್ಞಾನಿಗಳು ಅಂತ ಸ್ವಲ್ಪ ಒಂದು 2-3 ಉದಾಹರಣೆಗಳನ್ನ ಕೊಟ್ಟು ತಿಳಿಸ್ತೇನೆ. ಅದರಲ್ಲಿ ಸೊ ನಾವು ಅದರಲ್ಲಿ 3 ಉದಾಹರಣೆ ಕೊಡ್ತೀನಿ. ಒಂದರ ಒಂದು ಒಂದು ಉದಾಹರಣೆ ಇರುವೆಗಳ ಸಮಾಜ, ಇನ್ನೊಂದು ಉದಾಹರಣೆ ಲಾಬ್ಸ್ಟರ್ಸ್ ಅಂದ್ರೆ ಕಡಲೇಡಿ ಅಂತ ಹೇಳ್ತಾರೆ, ಚೇಳೇಡಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅವುಗಳ ಗುಂಪಿನಲ್ಲಿ ಹೇಗೆ ಅಂತ. ಇನ್ನ ಒಂದು ಮೂರನೇದು ಪಕ್ಷಿಗಳಲ್ಲಿ ಒಂದು ಸಣ್ಣ ಸಣ್ಣ ಉದಾಹರಣೆಗಳನ್ನ ಕೊಟ್ಬಿಟ್ಟು ತಿಳಿಸ್ತೀನಿ ಈ ಒಂದು 3 ಪ್ರಾಣಿ ಜಗತ್ತಿನಲ್ಲಿ ಹೇಗೆ ಸಾಮಾಜಿಕ ಅಂತರತೆ ಕಾಪಾಡಿಕೊಳ್ತಾರೆ ಇನ್ನು ಅವುಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡಿದಾಗ. ಮೊದಲ ಇವಾಗ ಪ್ರಾಣಿ ಜಗತ್ತನ್ನ ನಾವು ತಗೊಂಡ್ರೆ ಅದರಲ್ಲಿ ನಾವು ಸುಮಾರು ರೀತಿ ವಿಂಗಡಣೆಗಳನ್ನ ಮಾಡ್ಬೋದು. ಅದರಲ್ಲಿ ಅದರ ಜೀವನ ಶೈಲಿ, ಅದರ ಸಾಮಾಜಿಕ ಜೀವನ ಶೈಲಿಗಳನ್ನ ಗಮನಿಸಿ ಇಟ್ಟು ನೋಡಿದಾಗ ಪ್ರಮುಖವಾಗಿ 2 ರೀತಿ ನಾವು ಗುಂಪನ್ನ ಮಾಡ್ಬೋದು. ಒಂದು ಗುಂಪಲ್ಲೇ ಇರುವಂತಹ ಜೀವಿಗಳು, ಇನ್ನ ಒಂದು ಸಾಲಿಟರಿ ಸ್ಪೀಶೀಸ್ ಏಕಾಂಗಿಯಾಗಿ ಇರುವಂತಹ ಜೀವಿಗಳು ಅಂತ ಯೋಚನೆ ಮಾಡ್ಬೋದು. ಇವಾಗ ಏಕಾಂಗಿಯಾಗಿರುವಂತಹ ಜೀವಿಗಳು ಅವುಗಳಲ್ಲಿ ಸಾಂಕ್ರಾಮಿಕ ರೋಗ ಹರಡೋದು ನ್ಯಾಚುರಲಿ ಬಹಳ ಕಡಿಮೆನೆ ಇರುತ್ತೆ, ಯಾಕಂದ್ರೆ ಅವು ಗುಂಪಲ್ಲಿ ಇರೋದಿಲ್ಲ. ಆದ್ರೆ ನಾವಿವಾಗ ಒಂದು ಒಂದು ಕೋತಿಗಳ ದಂಡನ್ನು ತಗೊಳ್ಳೋಣ, ಅಥವಾ ಒಂದು ಝೀಬ್ರಾ ಹರ್ಡ್ಸ್ ತಗೊಳ್ಬಹುದು, ಅಥವಾ ಪಕ್ಷಿಗಳ ಗುಂಪಾಗಿರ್ಬೋದು, ಅಥವಾ ಇರುವೆಗಳ ಗೂಡಿನಲ್ಲಿ ಸಾಲ್ಸಾಲಾಗಿ ಓಡಾಡ್ತಾ ಇರೋ ಇರುವೆಗಳಾಗಿರ್ಬೋದು. ಇಂತಹ ಜೀವಿಗಳಲ್ಲಿ ಒಂದು 16 ಕೆಲವು ಕೆಲವು ಜೀ ಕೆಲವು ಜಾತಿ ಜೀವಿಗಳಲ್ಲಿ 16 ಜೀವಿಗಳ ಜೊತೆಯಲ್ಲಿ ಇದ್ರೆ ಇನ್ನು ಇರುವೆ ಅಂತಹ ಸಾಮಾಜಿಕ ಜೀವನ ನಡೆಸುವಂತಹ ಜಾತಿಯ ಜೀವಿಗಳಲ್ಲಿ ಲಕ್ಷಾಂತರ ಇರುವೆಗಳು ಒಂದೇ ಒಂದು ಗೂಡಿನಲ್ಲೇ ಏನೋ ಇರಬಹುದು. ಹಾಗಿರ್ಬೇಕಾದ್ರೆ ಅವುಗಳಲ್ಲಿ ರೋಗ ಹರಡೋದನ್ನ ತಡೆಯೋದು ಹೇಗೆ, ಯಾವ ರೀತಿ ಈ ಪ್ರಾಣಿಗಳು ತಮ್ಮಲ್ಲಿ ರೋಗಗಳನ್ನು ಹರಡೋದನ್ನ ತಪ್ಪಿಸುತ್ತೆ. ಇವಾಗ ಸಾಂಕ್ರಾಮಿಕ ರೋಗಗಳು ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡೋದು ಬಹಳ ಸುಲಭ, ಅದರಲ್ಲೂ ಅಂತಹ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಇರುವಂತ ಜೀವಿಗಳಲ್ಲಿ ಒಬ್ಬರಿಂದ ಆಮೇಲೆ ಬಹಳ ದಟ್ಟವಾದ ಒಂದು ತುಂಬಾ ಹೈ ಡೆನ್ಸಿಟಿ ಎನ್ವೈರನ್ಮೆಂಟ್ ನಲ್ಲಿ ಇರುತ್ತೆ ಸುಮಾರು ಕೆಲವೆಲ್ಲ ಜೀವಿಗಳು. ಅಂತ ಸಂದರ್ಭದಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡೋದು ಇನ್ನೂ ಸುಲಭ ಆಗತ್ತೆ. ಹಾಗಿರ್ಬೇಕಾದ್ರೆ ಹೇಗೆ ಅವುಗಳಲ್ಲಿ ಯಾವ ರೀತಿಯ ಒಂದು ನಡವಳಿಕೆಗಳು ಅವುಗಳಲ್ಲಿ ಬಂದಿವೆ ಇಂಥದನ್ನು ತಡೆಯೋದಕ್ಕೆ ಅಂತ ಒಂದೆರಡು ಉದಾಹರಣೆ ಕೊಡ್ತೀನಿ. ಮೊದಲನೇ ಉದಾಹರಣೆ ಲಾಬ್ಸ್ಟರ್ಸ್. ಇದು ಫ್ಲೋರಿಡಾನಲ್ಲಿ ಕಂಡುಬರುವಂತಹ ಲಾಬ್ಸ್ಟರ್ಸ್, ಕೆರಿಬಿಯನ್ ಸ್ಪೈನಿ ಲಾಬ್ಸ್ಟರ್ ಅಂತ ಹೇಳ್ತಾರೆ. ಈ ಕೆರಿಬಿಯನ್ ಸ್ಪೈನಿ ಲಾಬ್ಸ್ಟರ್ಸ್ ಸ್ವಲ್ಪ ಈ ಕ್ರೆವೈಸಸ್ ಕಲ್ಲುಗಳ ಕ್ರೆವೈಸಸ್ ನಲ್ಲಿ ಸಮುದ್ರದ ಅಡಿಯಲ್ಲಿ ಇರುವಂತಹ ಜೀವಿಗಳು, ಗುಂಪಲ್ಲೇ ಇರುವಂತಹ ಜೀವಿಗಳು. ಈ ಕ್ರೆವೈಸ್ ಅಂದ್ರೆ ರಂಧ್ರಗಳು, ಕಲ್ಲಿನ ರಂಧ್ರಗಳು, ನೀರಿನ ಒಳಗೆ ಇರುವ ಕಲ್ಲಿನ ರಂಧ್ರಗಳಲ್ಲಿ ಒಂದು ರಂಧ್ರಗಳಲ್ಲಿ ಸುಮಾರು ಲಾಬ್ಸ್ಟರ್ಸ್ ಒಟ್ಟಿಗೆ ಜೀವಿಸುವಂತಹ ಜೀವಿ ಇದು. ಅದರಲ್ಲಿ ಈ ಜೀವಿಗಳಲ್ಲಿ ಒಂದು ವೈರಸ್ ಆಗಾಗ ಅಟ್ಯಾಕ್ ಮಾಡೋ ಸಾಧ್ಯತೆ ಇರುತ್ತೆ. ಒಂದು ವೈರಸ್ ಅದರ ಹೆಸರು ಹೇಳ್ತೀನಿ, ಪ್ಯಾನ್ಯುಲೈರಸ್ ಆರ್ಗಸ್ ಅಂತ ಒಂದು ವೈರಲ್ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಈ ವೈರಸ್ ಇನ್ಫೆಕ್ಷನ್ ಏನಾದ್ರೂ ಆದ್ರೆ ಸುಮಾರು 50% ಚಾನ್ಸ್ ಇರುತ್ತೆ, ಎಸ್ಪೆಷಲಿ ಚಿಕ್ಕ ಚಿಕ್ಕ ಲಾಬ್ಸ್ಟರ್ಸ್ ಏನಿದೆಯಲ್ಲ ಅವುಗಳಲ್ಲಿ ಸುಮಾರು 50% ಸಾಧ್ಯತೆಯಿಂದ ಅವು ಸತ್ತು ಹೋಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಈ ವೈರಸ್ ಯಾರಿಗಾರು ಬಂದ್ರೆ ಆಮೇಲೆ ಈ ವೈರಸ್ ಹರಡೋದಕ್ಕೆ ಶುರು ಮಾಡಿದ್ರೆ ಈ ಲಾಬ್ಸ್ಟರ್ನ ಜನ ಬಲು ಬೇಗ ಕಡಿಮೆ ಆಗ್ಬಿಟ್ಟು ಅತಿ ಮಾರಣಕಾರಕ ಆಗ್ಬಿಟ್ಟು. ಆದ್ರೆ ವಿಚಿತ್ರ ಏನು ಅಂತಂದ್ರೆ ಈ ವೈರಸ್ ಇನ್ಫೆಕ್ಷನ್ ಆದಾಗ ಬೇರೆ ಲಾಬ್ಸ್ಟರ್ಸ್ಗಳಿಗೆ ಬಲು ಬೇಗನೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಯಾವುದೋ ಒಂದು ಹುಷಾರ್ ತಪ್ಪಿರೋ ಲಾಬ್ಸ್ಟರ್ ಇದೆ ಅಂತ. ಅದು ಹೇಗೆ ಅಂತ ಅಂದ್ರೆ ಈ ಲಾಬ್ಸ್ಟರ್ಸ್ನ ಮೂತ್ರ ವಿಸರ್ಜನೆ ಸ್ವಲ್ಪ ವಾಸನೆದಾಯಕವಾಗಿರುತ್ತೆ. ಆ ವಾಸನೆಯನ್ನ ಗುರುತು ಹಿಡಿದು ಅಂತಹ ಲಾಬ್ಸ್ಟರ್ಸ್ಗಳಿಂದ ಬೇರೆ ಲಾಬ್ಸ್ಟರ್ಸ್ಗಳು ದೂರ ಹೋಗಿ ತಮಗೆ ಇನ್ಫೆಕ್ಷನ್ ಆಗದೆ ಇರೋ ಹಾಗೆ ತಪ್ಪಿಸ್ಕೊಳ್ಳುತ್ತೆ. ಇದಕ್ಕೆ ಒಂದೆರಡ್ ಮೂರು ಇದನ್ನ ಹೇಗೆ ಅರ್ಥ ಮಾಡ್ಕೊಂಡ್ರು ವಿಜ್ಞಾನಿಗಳು ಅಂತ ಅಂದ್ರೆ
ಇದಕ್ಕೆ ಲ್ಯಾಬೊರೇಟರಿ ಎಕ್ಸ್ಪೆರಿಮೆಂಟ್ಸ್ ನ ಮಾಡಿದ್ರು. ಈ ಲಾಬ್ಸ್ಟರ್ಸ್ ಗಳನ್ನ ಪ್ರಯೋಗಾಲಯಕ್ಕೆ ತಂದು ಒಂದು ಬಹಳ ಸರಳವಾದ ಎಕ್ಸ್ಪೆರಿಮೆಂಟ್ಸ್ ನ ಮಾಡಿದ್ರು. ಅವರು ಯಾರು ಒಂದು ಯೂನಿವರ್ಸಿಟಿ ಆಫ್ ಫ್ಲೋರಿಡಾನಲ್ಲಿ ಡಾನ್ ಬೆರ್ಹಿಂಗರ್ ಮತ್ತೆ ಅವರ ಸಂಗಡಿಗರು ಬಹಳ ಸುಲಭವಾದ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ರು. ಹೇಗೆ ಅಂತ ಅಂದ್ರೆ, ಒಂದು ಲಾಬ್ಸ್ ಒಂದು ಅಕ್ವೇರಿಯಂ ನಲ್ಲಿ ಒಂದು ಲಾಬ್ಸ್ ಅನ್ನ ಇಟ್ಬಿಟ್ಟು ಅದಕ್ಕೆ ಎರಡು ಜಾಗಕ್ಕೆ ಹೋಗುವಂಗೆ ಅವಕಾಶ ಮಾಡಿಕೊಟ್ರು. ಒಂದು ಜಾಗದಲ್ಲಿ ಏನೂ ಇಲ್ಲ, ಯಾವುದೇ ಬೇರೆ ಲಾಬ್ಸ್ಟರ್ಸ್ ಗಳಿಲ್ಲ. ಇನ್ನೊಂದು ಜಾಗದಲ್ಲಿ ಇನ್ನೊಂದು ದಾರಿನಲ್ಲಿ ಹೋದ್ರೆ ಅಲ್ಲಿ ಇನ್ಫೆಕ್ಷನ್ ಆಗಿರೋ ಲಾಬ್ಸ್ಟರ್ ಇರುತ್ತೆ. ಈ ಎರಡು ಅವಕಾಶಗಳನ್ನ ಕೊಟ್ಟಾಗ ಈ ಲಾಬ್ಸ್ಟರ್ ಇನ್ಫೆಕ್ಷನ್ ಆಗಿರೋ ಲಾಬ್ಸ್ಟರ್ ಹತ್ರ ಹೋಗ್ಲಿಲ್ಲ, ಖಾಲಿ ಇರೋ ಜಾಗದಲ್ಲಿ ಹೋಗಿ ಅಲ್ಲಿ ವಾಸ ಮಾಡ್ತು. ಇನ್ನೂ ಒಂದು ಇದರಿಂದ ಹೇಗೆ ಗೊತ್ತಾಗತ್ತೆ ಅಂತ ಯೋಚನೆ ಮಾಡ್ಬೋದು. ಹೌದು, ಅದು ಆಕ್ಚುಲಿ ಇನ್ಫೆಕ್ಷನ್ ಆಗಿದೆ ಇಲ್ವಾ ಅಂತ ಅದು ಗೊತ್ತಿಲ್ಲ. ಅದಕ್ಕೆ ಒಟ್ಟಿನಲ್ಲಿ ಬೇರೆ ಯಾರು ಸಂಗಾತಿಗಳು ಬೇಡ, ತಾನಾಗ್ ತಾನೇ ಇರುವಂತಹ ಅದಕ್ಕೆ ಸ್ವಭಾವ ಇರ್ಬೋದು ಅಂತ ಅನ್ಸ್ಬೋದು. ಅದಕ್ಕೆ ಇನ್ನೂ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದು, ಅದಕ್ಕೆ ಕಂಟ್ರೋಲ್ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತಾರೆ. ಅದರಲ್ಲಿ ಈ ಲಾಬ್ಸ್ಟರ್ಸ್ಗೆ ಒಂದು ಕಡೆ ಖಾಲಿ ಜಾಗ ಇದ್ರೆ ಇನ್ನೊಂದು ಕಡೆ ಇನ್ಫೆಕ್ಷನ್ ಆಗದೆ ಇರುವಂತಹ ಹೆಲ್ತಿ ಲಾಬ್ಸ್ಟರ್ಸ್ನ ಅದರ ಹತ್ರ ಹೋಗುವಂತ ಅವಕಾಶ ಕೊಟ್ಟರು. ಅಂತಹ ಅವಕಾಶ ಕೊಟ್ಟಾಗ ಅದು ಖಾಲಿ ಜಾಗದ ಕಡೆ ಹೋಗಲಿಲ್ಲ, ಎಲ್ಲಿ ಹೆಲ್ದಿ ಲಾಬ್ಸ್ಟರ್ ಇದೆಯೋ ಆ ಜಾಗಕ್ಕೆ ಹೋಗಿ ಎರಡು ಒಟ್ಟಿಗೆ ಗುಂಪಲ್ಲಿ ಇದೆ. ಅಂದ್ರೆ ಇವೆರಡು ಎಕ್ಸ್ಪೆರಿಮೆಂಟ್ ಇಂದ ಅವ್ರು ಏನು ಏನು ನಿರ್ಧಾರಕ್ಕೆ ಬಂದ್ರು ಅಂತ ಅಂದ್ರೆ, ಹೆಲ್ದಿ ಅಂದ್ರೆ ಆರೋಗ್ಯಕರವಾಗಿರುವಂತಹ ಇನ್ನೊಬ್ಬ ಲಾಬ್ಸ್ಟರ್ ಸಿಕ್ಕರೆ ಲಾಬ್ಸ್ಟರ್ಗಳು ಗುಂಪಲ್ಲಿ ಜೊತೆಗೆ ಇರಕ್ಕೆ ಇಷ್ಟಪಡುತ್ತೆ. ಆದ್ರೆ ಅವುಗಳಲ್ಲಿ ಒಂದಕ್ಕೊಂದು ಹರಡುವಂತಹ ಎಸ್ಪೆಷಲಿ ವೈರಸ್ ಇನ್ಫೆಕ್ಷನ್ ಆಗಿರುವಂತಹ ಇನ್ನೊಂದು ಲಾಬ್ಸ್ಟರ್ ಇದ್ರೆ ಅದು ಏಕಾಂಗಿಯಾಗಿ ಇದ್ರೂ ಪರವಾಗಿಲ್ಲ, ಆದ್ರೆ ಆ ಲಾಬ್ಸ್ಟರ್ ಹತ್ರ ಹೋಗಿ ಗುಂಪಲ್ಲಿ ಜೀವನ ಮಾಡೋದಿಲ್ಲ ಅಂತ. ಆಮೇಲೆ ಇನ್ನೂ ಒಂದು ಏನ್ ಪರೀಕ್ಷೆ ಮಾಡಿದ್ರು ಅಂದ್ರೆ, ಇದು ಅದರ ಮೂತ್ರ ವಿಸರ್ಜನೆಯ ವಾಸನೆಯಿಂದ ಅದಕ್ಕೆ ಗೊತ್ತಾಗತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ. ಅಂತಹ ಎಲ್ಲಿಂದ ಮೂತ್ರ ವಿಸರ್ಜನೆ ಆಗುತ್ತೋ ಆ ಗ್ರಂಥಿಗಳನ್ನ ಮುಚ್ಚಿ ಬಿಟ್ರೆ ಆಗ ಆ ವಾಸನೆ ಹರಡೋದಿಲ್ಲ, ಏನೋ ಆ ವೈರಸ್ ಇರೋ ವಾಸನೆ ಹರಡೋದಿಲ್ಲ, ಅಥವಾ ಹುಷಾರ್ ತಪ್ಪಿದೆ ಅನ್ನೋ ವಾಸನೆ ಹರಡೋದಿಲ್ಲ. ಅವಾಗ ಅಂತ ಸಂದರ್ಭದಲ್ಲಿ ಅವಕ್ಕೆ ಸಿಗ್ನಲ್ ಅಂದ್ರೆ ಏನು, ಯಾವ್ದೋ ಹುಷಾರ್ ತಪ್ಪಿರೋ ಜೀವಿ ಇದೆ ಅಂತ ಸಿಗ್ನಲ್ ಬರದೇ ಗೊತ್ತು ಇರದೇ ಇರೋದ್ರಿಂದ ಅಂತ ಸಂದರ್ಭದಲ್ಲಿ ಅವು ಹುಷಾರ್ ತಪ್ಪಿದ್ರು ಕೂಡ ಅಂತ ಲಾಬ್ಸ್ಟರ್ ಜೊತೆ ಹೋಗೋಕೆ ಅವು ಏನು ಸಂಕೋಚ ಪಟ್ಕೊಳ್ಳಿಲ್ಲ. ಸೊ ಇದು ಈ ಮೂರು ಎಕ್ಸ್ಪೆರಿಮೆಂಟ್ಸ್ ಇಂದ ಏನ್ ಗೊತ್ತಾಗತ್ತೆ ಅಂತ ಅಂದ್ರೆ, ಒಂದು ಯಾವ ಹುಷಾರ್ ತಪ್ಪಿರೋ ಯಾವ್ದಾದ್ರು ಒಂದು ಇನ್ನೊಂದು ಜೀವಿ ಇದ್ರೆ ಈ ಲಾಬ್ಸ್ಟರ್ಗಳು ಅದರಿಂದ ತಪ್ಸ್ಕೊಂಡು ಹೋಗೋಕೆ ಪ್ರಯತ್ನ ಮಾಡುತ್ತೆ. ತಪ್ಸ್ಕೊಂಡು ಹೋಗಿ ಬೇರೆ ಕಡೆ ಏಕಾಂಗಿಯಾಗಿ ಇರೋದ್ರಿಂದ ಬಹಳಷ್ಟು ರಿಸ್ಕ್ ಗಳಿವೆ. ಉದಾಹರಣೆಗೆ ಒಬ್ಬೇ ಒಬ್ಬ ಜೀವಿ ಇದ್ರೆ ಸಾಮಾನ್ಯವಾಗಿ ಅವಕ್ಕೆ ಬೇಟೆ ಆಗೋ ಚಾನ್ಸಸ್ ಬಹಳ ಜಾಸ್ತಿ ಇರುತ್ತೆ. ಅಂತಹ ರಿಸ್ಕ್ ಇದ್ರೂ ಕೂಡ, ಅಂತಹ ಅಪಾಯ ಇದ್ರೂ ಕೂಡ ಈ ರೋಗ ಬರ್ಸ್ಕೊಳ್ಳೋದು ಬೇಡ ಅಂತ ಇವು ಇದೇ ಸಾಮಾಜಿಕ ಅಂತರವನ್ನು ಕಾಯ್ಕೊಂಡು ತಮ್ಮ ಜೀವನವನ್ನ ಉಳಿಸ್ಕೊಳುತ್ತೆ. ಇದು ಒಂದು ಉದಾಹರಣೆ ಆಯ್ತು. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ಇದು ನಾವು ಸಾಮಾನ್ಯವಾಗಿ ತೋಟಗಳಲ್ಲಿ ನೋಡುವಂತಹ ಇರುವೆ, ಕಾಮನ್ ಗಾರ್ಡನ್ ಆಂಟ್ ಅಂತ ಹೇಳ್ತಾರೆ. ಇದು ಯುನೈಟೆಡ್ ಕಿಂಗ್ಡಮ್ ಯೂನಿವರ್ಸಿಟಿ ಆಫ್ ಬ್ರಿಸ್ಟನ್ ನಲ್ಲಿ ನಡೆದಂತಹ ಒಂದು ಪ್ರಯೋಗ. ಅಲ್ಲಿ ಏನ್ ಅಲ್ಲಿ ಈ ಇರುವೆಗಳಿಗೆ ಫಂಗಲ್ ಅಟ್ಯಾಕ್ ಆಗತ್ತೆ. ಒಂದ್ಸಲಿ ಮೆಟಾರೈಸಿಯಂ ಬ್ರನಿಯಂ ಅಂತ ಒಂದು ಫಂಗಸ್ ಇದೆ. ಈ ಫಂಗಸ್ ಅಟ್ಯಾಕ್ ಆದ್ರೆ ಸುಮಾರು ಇರುವೆಗಳು ಸತ್ತು ಹೋಗ್ಬಿಡುತ್ತೆ. ಈ ಇರುವೆಗಳು ಹೇಗೆ ಇಂತಹ ಫಂಗಸ್ ಅಟ್ಯಾಕ್ ಆದಾಗ ತಮ್ಮ ಸಂಪೂರ್ಣ ಕಾಲೋನಿಯನ್ನ ಹೇಗೆ ಉಳಿಸುತ್ತೆ ಅಂತ ಯೂನಿವರ್ಸಿಟಿ ಆಫ್ ಬ್ರಿಸ್ಟಲ್ ನಲ್ಲಿರುವಂತಹ ಸಂಶೋಧಕರು ಪರೀಕ್ಷೆ ಮಾಡಿ ನೋಡಿದ್ರು. ಅವ್ರು ಏನ್ ಮಾಡಿದ್ರು ಅಂದ್ರೆ, ಪ್ರಯೋಗಾಲಯದಲ್ಲಿ ಈ ಕಾಲೋನಿಯನ್ನ ಕಟ್ಟಿದ್ರು. ಈ ಸಾಮಾನ್ಯ ನಿಮ್ಗೆ ಗೊತ್ತಿರಬಹುದು, ಇರುವೆಗಳ ಸಾಮಾಜಿಕ ಜೀವನ ಬಹಳ ರೋಚಕವಾಗಿರುವಂಥದ್ದು. ಅದರಲ್ಲಿ ಕೆಲವು ಒಬ್ಬಳು ರಾಣಿ ಅಂತ ಇರ್ತಾಳೆ, ಒಬ್ಳು ಕೆಲಸ ಮಾಡೋರು ಇರ್ತಾರೆ. ಅವುಗಳ ಕೆಲಸ ಏನಪ್ಪಾ ಅಂತಂದ್ರೆ ಅಲ್ಲೇ ಗೂಡ್ನಲ್ಲೇ ಕುತ್ಕೊಂಡು ಇವಾಗಿನ್ನು ಇರುವಂತಹ ಮೊಟ್ಟೆ ಮತ್ತೆ ಲಾರ್ವಾಗಳಿಗೆ ಆಹಾರವನ್ನು ಕೊಡುವುದು. ಆಮೇಲೆ ಇನ್ನು ಕೆಲವರು ಅವರು ಆಹಾರ ತಂದ್ಕೊಡದೆ ಅವ್ರ ಕೆಲಸ, ಫೋರೇಜರ್ಸ್ ಅಂತ ಹೇಳ್ತೀವಿ ಇಂಗ್ಲಿಷ್ ನಲ್ಲಿ. ಆಮೇಲೆ ಹೀಗೆ ಒಂದು ಮೂರು ನಾಲ್ಕು ರೀತಿ ಸಾಮಾನ್ಯವಾಗಿ ವಿಂಗಡಣೆ ಇರುತ್ತೆ ಈ ಇರುವೆಗಳಲ್ಲಿ. ಇವಾಗ ಸಾಮಾನ್ಯವಾಗಿ ರೋಗಗಳು ಹರಡೋದೆಲ್ಲ ಈ ಹೊರಗೆ ಹೋಗಿ ತಗೊಂಡ್ ಬರ್ತಾರಲ್ಲ, ಫೋರೇಜರ್ಸ್ ಆಹಾರವನ್ನ ಹುಡುಕೊಂಡ್ ಬರ್ತಾರಲ್ಲ, ಇವರಿಂದನೇ ಸಾಮಾನ್ಯವಾಗಿ ಹೊರಗಡೆಯಿಂದ ಅವ್ರ ಮನೆ ಒಳಗೆ ರೋಗಗಳು ಹರಡೋದು. ಸೊ ಈ ವಿಜ್ಞಾನಿಗಳು ಏನ್ ಮಾಡಿದ್ರು ಅಂತಂದ್ರೆ, ಈ ಫಂಗಸ್ ಸ್ಪೋರ್ಸ್ ಏನಿರುತ್ತಲ್ಲ, ಇನ್ಫೆಕ್ಷಿಯಸ್ ಫಂಗಸ್ ಏನಿದೆ, ಅದರ ಸ್ಪೋರ್ಸ್ ನ ಹೊರಗಡೆ ಯಾರು ಆಹಾರ ಹುಡುಕಕ್ಕೆ ಅಂತ ಬಂದಿದ್ರು
ಅಂತಹ ಕೆಲವು ಇರುವೆಗಳಿಗೆ ಈ ಫಂಗಸ್ ಸ್ಪೋರ್ಟ್ಸ್ ನ ಮೆತ್ತು ಬಿಟ್ರು. ಇನ್ನೂ ಒಂದು ಕಂಟ್ರೋಲ್ ಎಕ್ಸ್ಪೆರಿಮೆಂಟ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ ಈ ಫಂಗಸ್ ಸ್ಪೋರ್ಟ್ಸ್ ನ ಮೆತ್ತಿಲ್ಲ, ಒಂದು ಸ್ಟರೈಲ್ ಸೊಲ್ಯೂಷನ್ ನ ಹಾಕಿದ್ರು. ಅದು ಕಂಟ್ರೋಲ್ ಎಕ್ಸ್ಪೆರಿಮೆಂಟ್ ಅಂತ. ಸೊ ಅಂದ್ರೆ ಕಂಪೇರ್ ಮಾಡೋಣ ಅಂತ ಏನಾಗತ್ತೆ ಈ ಇವಾಗ ಹೇಗೆ ಇರುವೆಗಳ ಜೀವನ ಶೈಲಿ ಬದಲಾಗತ್ತೆ ಇನ್ಫೆಕ್ಷಿಯಸ್ ಏಜೆಂಟ್ ನ ನಾವು ಹಾಕದ್ಮೇಲೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಸೊ ಅದರಿಂದ ಏನ್ ಕಂಡುಹಿಡಿದ್ರು ಅಂದ್ರೆ ಯಾವ ಒಂದು ಸೆಟಪ್ ನಲ್ಲಿ ಈ ಫಂಗಸ್ ಸ್ಪೋರ್ಟ್ಸ್ ನ ಮೆತ್ತಿದ್ರು ಆ ಇರುವೆಗಳು. ಈ ಸಾಮಾನ್ಯ ಒಂದು ವಿಚಾರದಲ್ಲಿ ಮುಖ್ಯವಾಗಿ ಏನ್ ತಿಳ್ಕೊಬೇಕು ಅಂದ್ರೆ ಈ ಎಕ್ಸ್ಪೋಷರ್ ಆದ್ಮೇಲೆ, ಈ ಫಂಗಸ್ ಎಕ್ಸ್ಪೋಷರ್ ಆದ್ಮೇಲೆ ಇರುವೆಗಳಿಗೆ ರೋಗದ ಲಕ್ಷಣಗಳು ಕಾಣಕ್ಕೆ 1-2 ದಿವಸ ಬೇಕು. ಸೊ ಅಂದ್ರೆ ಅದಕ್ಕೆ ಹೋದ ತಕ್ಷಣ ಯಾವುದೇ ರೋಗ ಲಕ್ಷಣಗಳು ಕಾಣೋದಿಲ್ಲ. ಆದರೂ ಸಹ ಅಲ್ಲಿರುವ ಗೂಡಲ್ಲಿರುವ ಇರುವೆಗಳಿಗೆ ಸಂಶಯ ಬಂದು ಈ ಇರುವೆಗಳ ಈ ಆಹಾರ ತರುವ ಇರುವೆಗಳಲ್ಲಿ ಕೆಲವರಲ್ಲಿ ಏನೋ ಒಂದು ರೋಗ ಅಥವಾ ಏನೋ ಒಂದು ಮಾರ್ಪಾಟಾಗಿದೆ ಅಂತ ಒಂದು ಸಂದೇಹ ಬಂದು 2-3 ರೀತಿ ವರ್ತನೆಗಳನ್ನ, ಹೊಸ ವಿಚಿತ್ರವಾದ ವರ್ತನೆಗಳನ್ನ ತಂದು ನೀಡಿದ್ರು. ಏನು ಅಂತಂದ್ರೆ ಈ ಬ್ರೂಡ್ ಅಂತ ಹೇಳ್ತಾರೆ, ಅಂದ್ರೆ ಚಿಕ್ಕ ಚಿಕ್ಕ ಮರಿಗಳು, ಆ ಮರಿಗಳನ್ನೆಲ್ಲ ಸುರಕ್ಷಿತವಾದ ಗೂಡಿನ ಒಳಗಿನ ಜಾಗಕ್ಕೆ ಕರ್ಕೊಂಡು ಹೋದ್ವು. ಅಲ್ಲಿ ಇರುವಂತಹ ಮನೆಯಲ್ಲೇ ಇರುವಂತಹ ಕೆಲಸಗಾರ ಅಂದ್ರೆ ಈ ಫೋರೇಜರ್ಸ್ ಅನ್ನ ನೋಡಿ, ಆಮೇಲೆ ಈ ಫೋರೇಜರ್ಸ್ ಕೂಡ ಅವುಗಳು ಸಹ ಲಕ್ಷಣ ರೋಗದ ಲಕ್ಷಣಗಳು ಇಲ್ಲದೆ ಇದ್ರೂ ಸಹ ಆ ಗೂಡಿನಲ್ಲಿರುವ ಬೇರೆ ಇರುವೆಗಳ ಜೊತೆ ಹೆಚ್ಚು ಸಂಪರ್ಕವನ್ನ ಹೊಂದಲಿಲ್ಲ. ಸ್ವಲ್ಪ ದೂರ ದೂರ ನಿಂತ್ಕೊಂಡು ಸ್ವಲ್ಪ ಸಾಮಾನ್ಯವಾಗಿ ಎಷ್ಟು ಯಾವ ರೀತಿ ಬಹಳ ಇಂಟರಾಕ್ಷನ್ಸ್ ನಡೀತಾ ಇತ್ತು ಅದಕ್ಕಿಂತ ಬಹಳ ಕಡಿಮೆ ಇಂಟರಾಕ್ಷನ್ಸ್ ಈ ಸಂದರ್ಭದಲ್ಲಿ ನಡೆಯಕ್ಕೆ ಶುರುವಾಯಿತು. ಆಮೇಲೆ ಆದ್ರೆ ಈ ಇನ್ನೊಂದು ಕಂಟ್ರೋಲ್ ಸೆಟಪ್ ಅಂತ ನಿಮ್ಗೆ ಹೇಳಿದೆ, ಅದರಲ್ಲಿ ಬರೀ ಸ್ಟರೈಲ್ ಸೊಲ್ಯೂಷನ್ ಮಾತ್ರ ಹಾಕಿದ್ರಲ್ಲ, ಆ ಒಂದು ಸೆಟಪ್ ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಕಾಣಲಿಲ್ಲ. ಸೊ ಇದರಿಂದ ಏನ್ ಗೊತ್ತಾಗತ್ತೆ ಅಂದ್ರೆ ಇರುವೆಗಳ ಸಮಾಜದಲ್ಲಿ ರೋಗದ ಲಕ್ಷಣಗಳ ಕಾಣೋಕ್ಕಿಂತ ಮೊದಲೇನೆ ಇರುವೆಗಳು ಸುಮಾರು ಎಚ್ಚರಿಕೆಯಿಂದ ರೋಗಗಳು ಹರಡದೇ ಇರಲಿ ಅಂತ ಸಾಮಾಜಿಕ ಆಂತರಿಕತೆಯನ್ನು ಕಾಯ್ಕೊಳ್ಳುತ್ತೆ, ಮತ್ತೆ ಸುರಕ್ಷಿತವಾಗಿರಕ್ಕೆ ಮನೆಯಿಂದ ಹೊರಗೆ ಬಂದವ್ರನ್ನೆಲ್ಲ ಸ್ವಲ್ಪ ದೂರ ಇಟ್ಟು ಮನೆಯೊಳಗಿದ್ದ ಚಿಕ್ಕ ಚಿಕ್ಕ ಜೀವಿಗಳನ್ನೆಲ್ಲ ಸ್ವಲ್ಪ ಸುರಕ್ಷಿತವಾದ ಜಾಗ ಕರ್ಕೊಂಡು ಹೋಗಿ ಸಂಪೂರ್ಣ ಕಾಲೋನಿ ಸ್ವಲ್ಪ ಸುರಕ್ಷಿತವಾಗಿ ಇರಕ್ಕೆ ಪ್ರಯತ್ನ ಮಾಡುತ್ತೆ. ಸೊ ಇದು ಇನ್ನು ಇರುವೆಗಳ ಸಮಾಜದಲ್ಲಿ ಕಂಟೇಜಿಯನ್ನ ಹರಡೋದನ್ನ ಹೇಗೆ ತಪ್ಪಿಸೋಕೆ ಪ್ರಯತ್ನ ಪಡುತ್ತೆ ಅಂತ ಇನ್ನೊಂದು ಉದಾಹರಣೆ. ಇದೇ ರೀತಿ ಪಕ್ಷಿಗಳಲ್ಲಿ ಕೂಡ ಕಂಡು ಬಂದಿದೆ. ಪಕ್ಷಿಗಳಲ್ಲಿ ಅವು ಇವಾಗ ಏನ್ ಮಾಡತ್ತೆ ಸಾಮಾನ್ಯವಾಗಿ ಅಂತಂದ್ರೆ, ಕೆಲವು ಪಕ್ಷಿಗಳು ಫಿಂಚಸ್ ಅನ್ನೋ ಪಕ್ಷಿಗಳ ಮೇಲೆ ಪ್ರಯೋಗ ಮಾಡಿ ನೋಡಿದಾಗ ಏನ್ ಗೊತ್ತಾಯ್ತು ಅಂತಂದ್ರೆ, ಯಾವ ಸ್ವಲ್ಪ ಸೋಮಾರಿತನದಿಂದ ಇರುತ್ತಲ್ಲ ಪಕ್ಷಿಗಳು, ಅಂತ ಪಕ್ಷಿಗಳ ಜೊತೆ ಬೇರೆ ಪಕ್ಷಿ ಸ್ವಲ್ಪ ದೂರ ಇದ್ಬಿಡುತ್ತಂತೆ. ಬಹುಶಃ ಈ ಸೋಮಾರಿತನ ಇರೋದ್ರಿಂದ ಇವುಗಳಿಗೆ ಏನೋ ಹುಷಾರ್ ತಪ್ಪಿದ್ಯೋ ಏನೋ, ಅದಕ್ಕೆ ಅಂತ ಪಕ್ಷಿಗಳಿಂದ ದೂರ ಇದ್ಬೇಡ ಅಂತ ದೂರ ಇರೋದ್ರಿಂದ ಅವುಗಳಿಗೆ ರೋಗಗಳು ಹರಡೋದಿಲ್ಲ. ಹೀಗೆ ಇನ್ನೂ ಅನೇಕ ಉದಾಹರಣೆಗಳಿವೆ. ಕೋತಿಗಳಲ್ಲೂ ಅವುಗಳ ಗ್ರೂಮಿಂಗ್ ಬಿಹೇವಿಯರ್ ಅಂತ ಹೇಳ್ತಾರೆ, ಅದರಲ್ಲಿ ಬದಲಾವಣೆಗಳು ಕಾಣುತ್ತೆ. ಹೀಗೆ ಸುಮಾರು ಅಧ್ಯಯನಗಳು ನಡಿವೆ, ಏನು ಪ್ರಾಣಿಗಳ ಗುಂಪಿನಲ್ಲಿ ಹೇಗೆ ರೋಗಗಳು ಹರಡೋದನ್ನ ನಿಲ್ಸೋಕೆ ಪ್ರಾಣಿಗಳು ಯಾವ ರೀತಿ ಬದಲಾವಣೆಗಳನ್ನ ಯಾವ ರೀತಿ ನಡವಳಿಕೆಗಳನ್ನ ಅಳವಡಿಸ್ಕೊಂಡಿವೆ ಅಂತ ಈ ಒಂದು 3 ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ಇಲ್ಲಿಗೆ ನಾನು ಈ ಪಾರ್ಟ್ನ ನಾನು ನಿಲ್ಲಿಸ್ತಾ ಇದ್ದೀನಿ ನನ್ನ ಟಾಕ್ದು. ಸೆಕೆಂಡ್ ಪಾರ್ಟ್ ಆಫ್ ನನ್ನ ಟಾಕ್ ಏನಂತಂದ್ರೆ, ಕನ್ನಡದಲ್ಲಿ ಮತ್ತೆ ಅಥವಾ ಅದಕ್ಕಿಂತ ಜನರಲ್ ಹೇಳಬೇಕು ಅಂದ್ರೆ ಭಾರತೀಯ ಭಾಷೆಗಳಲ್ಲಿ ವಿಜ್ಞಾನವನ್ನ ಜನಸಾಮಾನ್ಯರಿಗೆ ತಲುಪಿಸೋದ್ರ ಬಗ್ಗೆ ಒಂದ್ ಸ್ವಲ್ಪ ಏನಾರ ಹೇಳ್ಬೇಕು ಅಂತ ಹೇಳಿದ್ರು. ಹೆಚ್ಚು ಆರ್ಗನೈಸ್ಡ್ ಆಗಿ ಯೋಚನೆ ಮಾಡಿಲ್ಲ ವಿಚಾರದ ಬಗ್ಗೆ. ಅದರಲ್ಲಿ ಅದಕ್ಕಿಂತ ಮುಂದೆ ನಾನು ಏನ್ ಹೇಳ್ತೀನಿ, ನಾನೊಂದು 2-3 ಈ ತರ ಈ ಒಂದು ಆಕ್ಟಿವಿಟೀಸ್ ನಲ್ಲಿ ಇನ್ವಾಲ್ವ್ ಆಗಿದ್ದೀನಿ. ಒಂದು ನಮ್ಮ IAS ನಲ್ಲಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಲ್ಲಿ ಒಂದು ಮ್ಯಾಗಝೀನ್ ಬರುತ್ತೆ, ಕರ್ನಲ್ ಅಂತ ಒಂದು ಮ್ಯಾಗಝೀನ್. ಆ ಮ್ಯಾಗಝೀನ್ ಅದರಲ್ಲಿ ನಮ್ಮ ಸಂಸ್ಥೆಯಲ್ಲಿ ನಡೆಯುವಂತ ಕೆಲವು ಸಂಶೋಧನಾ ವಿಚಾರಗಳನ್ನ ಸಮರೈಸ್ ಮಾಡಿರ್ತಾರೆ. ಅದು ಇಂಗ್ಲಿಷ್ ನಲ್ಲಿ ಮಾತ್ರ ಒಂದು 5-6 ವರ್ಷಗಳಿಂದ ಬರ್ತಾ ಇತ್ತು. ಇವಾಗ ಸುಮಾರು ಒಂದು 6-8 ತಿಂಗಳಿಂದ ಅದು ಕನ್ನಡದಲ್ಲಿ ಕೂಡ ಅದು ಅನುವಾದಗೊಂಡು ಕನ್ನಡದಲ್ಲಿ ಕೂಡ ನಾವು ಪಬ್ಲಿಷ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಾನು ಸ್ವಲ್ಪ ಕೆಲವು ಕಂಡಿರುವಂತಹ ಅನುವಾದ ಮಾಡ್ಬೇಕಾದ್ರೆ ಯಾವ ರೀತಿಯ ಚಾಲೆಂಜಸ್ ಬರುತ್ತೆ ಅಂತ ಒಂದ್ 2-3 ಪಾಯಿಂಟ್ಸ್ ನ ಹೇಳ್ತೀನಿ. ಯಾಕಂದ್ರೆ ಬೆಂಗಳೂರು ವಿಜ್ಞಾನ ವೇದಿಕೆ ಅವರು ಸಹ ಅನೇಕ ವೈಜ್ಞಾನಿಕ ವಿಷಯಗಳನ್ನ ಇವಾಗ
ಕನ್ನಡಕ್ಕೆ ಭಾಷಾಂತರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ, ಆಗ್ಲೇ ಮಾಡಿದರೆ ಸಹ ಅಂತಹ ಸಂದರ್ಭದಲ್ಲಿ ನೀವು ಸಹ ಈ ರೀತಿ ಹೊಸ ಹೊಸ ಚಾಲೆಂಜಸ್ ನ ಕಾಣ್ಬೋದು. ನನಗೆ ನನಗೆ ಈ ಅನುವಾದದ ವಿಚಾರದಲ್ಲಿ ಎರಡು ಮೂರು ಚಾಲೆಂಜಸ್ ಅಂತ ಏನು ಅಂತ ಹೇಳ್ತೀನಿ. ಮೊದಲನೇದಾಗಿ ಏನು ಅಂದ್ರೆ, ನಾವು ಅನುವಾದ ಮಾಡಕ್ ಹೋದಾಗ ಮಾತ್ರ ಒಂದು ಪ್ಯಾರಾಗ್ರಾಫ್ ಇರುತ್ತೆ, ಒಂದು ಫುಲ್ ಆರ್ಟಿಕಲ್ ಇರುತ್ತೆ, ಆ ಆರ್ಟಿಕಲ್ ನಲ್ಲಿ ಸುಮಾರು ಪ್ಯಾರಾಗ್ರಾಫ್ಸ್ ಇರುತ್ತೆ, ಆ ಪ್ಯಾರಾಗ್ರಾಫ್ಸ್ ನಲ್ಲಿ ಸೆಂಟೆನ್ಸಸ್ ಇರುತ್ತೆ. ಎಲ್ಲರೂ ಗೊತ್ತಿರುವಂತ ವಿಚಾರ, ನಾವು ಯಾವುದನ್ನ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಯೋಚನೆ ಮಾಡಬೇಕು. ನನಗನ್ಸುತ್ತೆ ಬಹಳ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಪ್ರತಿಯೊಂದು ಶಬ್ದವನ್ನ, ಪ್ರತಿಯೊಂದು ಪದವನ್ನ, ಪ್ರತಿಯೊಂದು ವಾಕ್ಯವನ್ನ ಆಸ್ ಇಟ್ ಈಸ್ ಟ್ರಾನ್ಸ್ಲೇಟ್ ಮಾಡಕ್ಕೆ ನೋಡ್ತಾರೆ. ಈ ರೀತಿ ಟ್ರಾನ್ಸ್ಲೇಟ್ ಮಾಡಿದಾಗ ಟ್ರಾನ್ಸ್ಲೇಷನ್ ಬಹಳ ಆಕ್ಯುರೇಟ್ ಆಗಿರ್ಬೋದು ವರ್ಡ್ ಟು ವರ್ಡ್, ಆದ್ರೆ ಆ ಸೆಂಟೆನ್ಸ್ ನ ಪೂರ್ತಿ ನೋಡಿದ್ರೆ ಆ ಸೆಂಟೆನ್ಸ್ ಅರ್ಥನೇ ಆಗದೆ ಇರ್ಬೋದು. ಯಾಕೆ ಎರಡು, ಅದಕ್ಕೆ ಎರಡು ಕಾರಣ ಇರ್ಬೋದು. ಒಂದು ಕಾರಣ ಏನಂದ್ರಪ್ಪ ಅಂದ್ರೆ, ಇಂಗ್ಲಿಷ್ ನಲ್ಲಿ ಬರೆಯೋ ರೀತಿಯೇ ಬೇರೆ, ಕನ್ನಡದಲ್ಲಿ ಬರೆಯೋ ರೀತಿಯೇ ಬೇರೆ, ಅದು ಒಂದು ಕಾರಣ ಇರ್ಬೋದು. ಇನ್ನೊಂದು ಕಾರಣ ಏನು ಅಂದ್ರೆ, ಇಂಗ್ಲಿಷ್ ನಲ್ಲಿ ಕೆಲವು ಟೆಕ್ನಿಕಲ್ ಪದಗಳನ್ನ ಬಳಸೋದು ಹೆಚ್ಚು, ಆದ್ರೆ ಕನ್ನಡದಲ್ಲಿ ಆ ಅಷ್ಟೊಂದು ಟೆಕ್ನಿಕಲ್ ಪದಗಳನ್ನ ಬಳಸೋದು ಕಡಿಮೆ ಇರ್ಬೋದು, ಅದು ಒಂದು ಕಾರಣ ಇರ್ಬೋದು ಅಂತ ನನಗೆ ಅನ್ಸುತ್ತೆ. ಸೊ ಇವೆರಡು ಕಾರಣಗಳಿಂದ ಬರೀ ಪದ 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 ಮತ್ತೆ ವಾಕ್ಯ ವಾಕ್ಯವನ್ನ ಟ್ರಾನ್ಸ್ಲೇಟ್ ಮಾಡಕ್ಕೆ ಹೊರಟಾಗ ಅದು ಟ್ರಾನ್ಸ್ಲೇಟ್ ಮಾಡಿದ ಒಂದು ಆರ್ಟಿಕಲ್ ಏನಿರುತ್ತೆ ಅದು ಓದೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಆದ್ರಿಂದ ನನ್ಗೇನಿಸುತ್ತೆ ಅಂತಂದ್ರೆ, ಒಂದು ಯುನಿಟ್ ಆಫ್ ಟ್ರಾನ್ಸ್ಲೇಷನ್ ಏನು ಅಂತ ಯೋಚನೆ ಮಾಡಿದ್ರೆ, ಪ್ರಾಯಶಃ ಅದು ಒಂದು ಪ್ಯಾರಾಗ್ರಾಫ್ ಅಂತ ಕಾಣುತ್ತೆ. ಪ್ಯಾರಾಗ್ರಾಫ್ ನ ಸಾಮಾನ್ಯವಾಗಿ ನಾವು ಬರಿಬೇಕಾದ್ರೆ ಒಂದು ಮುಖ್ಯವಾದ ಅಂಶವನ್ನ ಕನ್ವೆ ಮಾಡೋಕ್ಕೆ ನಾವು ಬರ್ದಿರ್ತೀವಿ. ಆದ್ರಿಂದ ಆ ಅಂಶ ಏನು, ಈ ಇಂಗ್ಲಿಷ್ ನಲ್ಲಿ ಬರೆದ ಲೇಖಕರ ಅವ್ರು ಯಾವ ಪಾಯಿಂಟ್ ನ ಕನ್ವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ, ಆ ಪಾಯಿಂಟ್ ನ ನಾವು ಕನ್ನಡದಲ್ಲಿ ಬರಿಬೇಕೇ ಹೊರತು, ಏನೋ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ವಾಕ್ಯವನ್ನು ಟ್ರಾನ್ಸ್ಲೇಟ್ ಮಾಡ್ಬೋದು, ತೊಂದರೆ ಇಲ್ಲ. ಆದ್ರೆ ಆ ಅಂಶ ಮುಖ್ಯವಾಗಿ ಆ ಈ ಮುಖ್ಯ ಅಂಶ ಏನಿದೆ ಆ ಪ್ಯಾರಾಗ್ರಾಫ್ದು, ಅದು ಟ್ರಾನ್ಸ್ಲೇಟ್ ಆಗಿದೆಯಾ ಅಂತ ನಾವು ಯೋಚನೆ ಮಾಡ್ಬೇಕೆ ಹೊರತು, ಪ್ರತಿಯೊಂದು ಶಬ್ದ ಮತ್ತೆ ವಾಕ್ಯ ಅಲ್ಲಿ ಕೊಟ್ಟಿರುವಂತ ಉದಾಹರಣೆಗಳು, ಅಲ್ಲಿ ಅಲ್ಲಿ ಬಳಕೆ ಆಗಿರುವಂತಹ ಕೆಲವು ಅನಾಲಜೀಸ್ ಇರಬಹುದು, ಅವೆಲ್ಲ ಕಲ್ಚರಲ್ ಸ್ಪೆಸಿಫಿಕ್ ಆಗಿರ್ಬೋದು, ಅಂಥದನ್ನೆಲ್ಲ ಟ್ರಾನ್ಸ್ಲೇಟ್ ಮಾಡಲೇಬೇಕು ಅಂತ ನನ್ಗೆ ಅನ್ಸಲ್ಲ. ಆ ರೀತಿ ಯಾರು ಸ್ವಲ್ಪ ಸರಳೀಕರಣ ಮಾಡಿ ಟ್ರಾನ್ಸ್ಲೇಟ್ ಮಾಡ್ತಾರಲ್ಲ, ಅದು ಬಹಳ ಓದಕ್ಕೆ ಸೊಗಸಾಗಿರುತ್ತೆ. ಆಮೇಲೆ ಇನ್ನೂ ಒಂದು ನಾನು ಅಬ್ಸರ್ವ್ ಮಾಡಿದ್ದೀನಿ ಅಂದ್ರೆ, ಟೆಕ್ನಿಕಲ್ ವರ್ಡ್ಸ್ ನ ಹೇಗೆ ಟ್ರಾನ್ಸ್ಲೇಟ್ ಮಾಡೋದು ಅಂತ ಬಹಳ ಗೊಂದಲದ ವಿಚಾರ. ಇವಾಗ ಏನು, ಇವಾಗ ಸೈನ್ಸ್ ನಲ್ಲಿ ಜಾರ್ಗನ್ ಎಷ್ಟಿದೆ ಅಂತ ಅಂದ್ರೆ, ಇವಾಗ ನಮ್ಮ ಸಂಸ್ಥೆನಲ್ಲೇ ನಾನು ನಮ್ಮ ಪಕ್ಕದ ಪ್ರಯೋಗಾಲಯಕ್ಕೆ ಹೋಗಿ ಅವ್ರು ಬರ್ದಿರೋ ಅಂತ ಒಂದು ಪೇಪರ್ ಓದಕ್ ನಾ ಶುರು ಮಾಡಿದ್ರೆ, ನನಗೆ ಒಂದು ಒಂದೆರಡು ಪ್ಯಾರಾಗ್ರಾಫ್ ಆದ್ಮೇಲೆ ನಂಗೆ ಅರ್ಥ ಆಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಅವ್ರು ಬಳಸೋ ಅಂತ ಟೆಕ್ನಿಕಲ್ ಟರ್ಮ್ಸ್ ಅವರ ಫೀಲ್ಡ್ ಗೆ ಎಷ್ಟು ಸ್ಪೆಸಿಫಿಕ್ ಆಗಿರುತ್ತೆ ಅಂತಂದ್ರೆ, ನಾನು ಕೂಡ ವಿಜ್ಞಾನಿ ಆಗಿದ್ರು ಕೂಡ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ನಂಗೆ ಅರ್ಥ ಆಗೋದಿಲ್ಲ ಅಷ್ಟೊಂದ್ಸಲಿ. ಸೊ ಆದ್ರಿಂದ ಆ ಟೆಕ್ನಿಕಲ್ ಪದಗಳನ್ನ ನಾವು ನಮ್ಮ ಭಾರತೀಯ ಭಾಷೆಗಳಿಗೆ ಅನುವಾದ ಮಾಡ್ಬೇಕಾದ್ರೆ ಹೇಗೆ ಮಾಡ್ಬೇಕು, ಅದಕ್ಕೆ ಸರಿಯಾದ ಉತ್ತರ ನನಗೆ ಕೂಡ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನೂ ಚರ್ಚೆ ಚೆನ್ನಾಗಿ ನಡೀಬೇಕು. ಮುಖ್ಯ ನಾವೇನ್ ತಿಳ್ಕೋಬೇಕು ಅಂದ್ರೆ, ನಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರು, ಅವರಿಗೆ ಎಷ್ಟರ ಮಟ್ಟಿಗೆ ಟೆಕ್ನಿಕಲ್ ವರ್ಡ್ಸ್ ಬೇಕು ಅದು ಮುಖ್ಯನೇ ಹೊರತು, ಪ್ರತಿಯೊಂದು ಟೆಕ್ನಿಕಲ್ ಪದವನ್ನು ಆಸ್ ಇಟ್ ಈಸ್ ಒಂದು ಅದಕ್ಕೆ ಕನ್ನಡ ಪದವನ್ನು ಹಿಂಗಾರ ಹುಡುಕ್ಬಿಡೋಣ ಅಂತ ಅದನ್ನ ಕಷ್ಟಪಟ್ಟು ಹುಡುಕಿ ಟ್ರಾನ್ಸ್ಲೇಟ್ ಮಾಡೋದ್ರಿಂದ ಹೆಚ್ಚು ಉಪಯೋಗ ಇಲ್ಲ ಅಂತ ಅನ್ಸುತ್ತೆ. ಆಮೇಲೆ ಈ ರೀತಿ ಟೆಕ್ನಿಕಲ್ ಪದಗಳನ್ನ ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ನನ್ಗೆ ಬಹಳ ಕಡೆ ಕಂಡು ಬಂದಿರೋ ಒಂದು ಅಂಶ ಏನು ಅಂತ ಅಂದ್ರೆ, ನಾವು ಸಂಸ್ಕೃತ ಪದದ ಪದಕ್ಕೆ ಮೊರೆಯಾಗ್ಬಿಡ್ತೀವಿ. ಸಂಸ್ಕೃತ ನಮಗೆ ಗೊತ್ತಿರೋ ಹಂಗೆ ಬಹಳ ಸುಂದರವಾದ ಭಾಷೆ, ಅದರಲ್ಲಿ ಇರುವಂತಹ ಫ್ಲೆಕ್ಸಿಬಿಲಿಟಿ, ವರ್ಸಿಟ್ಯಾಲಿಟಿ ಮತ್ತೆ ಬ್ಯೂಟಿ ಅದು ಬಹಳ ಒಂಥರ ಯುನೀಕ್ ಆಗಿರುವಂಥದ್ದು, ಅದ್ರ ಸಂಶಯವೇ ಇಲ್ಲ. ಆದ್ರೆ ಹಾಗಂದ ತಕ್ಷಣ ನಾವು ಪ್ರತಿಯೊಂದು ಪದಗಳನ್ನು ನಾವು ಸಂಸ್ಕೃತೀಕರಣವಾಗಿ ನಾವು ಭಾಷಾಂತರ ಮಾಡಿದ್ರೆ ಅದು ಜನಸಾಮಾನ್ಯರಿಗೆ ಅರ್ಥ ಆಗ್ದೇನೆ ಇರ್ಬೋದು. ನಮ್ಮ ಸೈಂಟಿಫಿಕ್ ಔಟ್ರೀಚ್ ನಲ್ಲಿ ಮುಖ್ಯ ಏನು ಅಂತಂದ್ರೆ, ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕು ವಿಜ್ಞಾನ ಅಂತಾನೆ ಹೊರತು, ನಮ್ಮ ಟ್ರಾನ್ಸ್ಲೇಷನ್ ಬ್ಯೂಟಿಫುಲ್ ಆಗಿರ್ಬೇಕು ಅನ್ನೋದು ಮುಖ್ಯ ಅಲ್ಲ, ನಮ್ಮ ಪದಗಳು ಬ್ಯೂಟಿಫುಲ್ ಆಗಿರ್ಬೇಕು ಅನ್ನೋದು ಮುಖ್ಯ ಅಲ್ಲ, ಕಮ್ಯುನಿಕೇಶನ್ ಬ್ಯೂಟಿಫುಲ್ ಆಗಿರ್ಬೇಕು. ಸೊ ಇದೊಂದು ಗಮನ ಕೊಟ್ಟು ಟ್ರಾನ್ಸ್ಲೇಷನ್ ಮಾಡೋರು ಪದಗಳನ್ನ ಸರಳವಾದ ನಾವು ದಿನನಿತ್ಯ ಬಳಕೆಯಲ್ಲಿ ಇರುವಂತಹ ಪದಗಳನ್ನೇ ಹುಡುಕ್ಬಹುದಾ ಅಂತ ಶ್ರಮ ಪಟ್ರೆ ಆಗ ಚೆನ್ನಾಗಿರುತ್ತೆ ಟ್ರಾನ್ಸ್ಲೇಷನ್. ಅದ್ರ ಬದಲು ಬಹಳ ಟೆಕ್ನಿಕಲಿ ಆಕ್ಯುರೇಟ್ ಟ್ರಾನ್ಸ್ಲೇಷನ್ ಅಂತ ಹೊರಟ್ರೆ
ಅದು ಆಕ್ಯುರೇಟ್ ಇರುತ್ತಾ ಅನ್ನೋ ಗ್ಯಾರಂಟಿನೂ ಹೊಂದಿರೋದಿಲ್ಲ, ಅದು ಟ್ರಾನ್ಸ್ಲೇಷನ್ ಆದ್ಮೇಲೆ ಅದು ಅರ್ಥವಾಗತ್ತಾ ಅನ್ನೋ ಗ್ಯಾರಂಟಿನೂ ಇರೋದಿಲ್ಲ. ಸೊ ಇವೆರಡು ನಾನು ವಿಚಾರಗಳನ್ನ ನಾನು ಗಮನಿಸಿದೆ. ಇದು ಕರ್ನಲ್ ಅನ್ನೋ ಏನು ಏನು ಮ್ಯಾಗಝಿನ್ ಏನಿದೆ ನಮ್ಮ ಐಎಎಸ್ನಲ್ಲಿ ಅದರ ಅನುವಾದಗಳನ್ನ ನಾನು ಪರಿಶೀಲಿಸ್ಬೇಕಾದ್ರೆ. ಆಮೇಲೆ ಮೂರನ್ನ ನಾನು ಅನುವಾದ ವಿಚಾರದಲ್ಲಿ ನಾನು ಇನ್ನೂ ಒಂದು ಕಲ್ತಿದ್ದೇನು ಅಂದ್ರೆ, ನಮ್ಮ ಕನ್ನಡ ಸಮಾಜದಲ್ಲಿ ಇವಾಗ ಬಹಳಷ್ಟು ಜನ ಚೆನ್ನಾಗಿ ವಿಜ್ಞಾನವನ್ನ ಟ್ರಾನ್ಸ್ಲೇಟ್ ಮಾಡ್ಬೇಕು ಅಂತ ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಕೆಲವು ಗುಂಪುಗಳು ಈ ವಿಚಾರದ ಬಗ್ಗೆ ಅನೇಕ ಅವರದೇ ಆದ ಅವರು ಅವರಿಗೆ ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ ಇಲ್ಲದೇ ಇರ್ಬೋದು, ಆದ್ರೆ ಅವರದೇ ಆದ ಸಂಶೋಧನೆಯನ್ನು ನಡೆಸಿ ಇದನ್ನ ಹೇಗೆ ಸರಳೀಕರಣ ಪಡಿಸಿದ್ರೆ ಜನ ಏನೋ ಮಕ್ಕಳಿಗೆ ಮತ್ತೆ ಸಾಮಾನ್ಯ ಜನರಿಗೆ ಇವೆರಡು ಇಬ್ಬರಿಗೂ ಸಹ ವಿಜ್ಞಾನವನ್ನ ಚೆನ್ನಾಗಿ ನಾವು ಮುಟ್ಟಿಸ್ಬೋದು ಅಂತ ಕೆಲವು ಸಂಸ್ಥೆಗಳು ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಉದಾಹರಣೆಗೆ ನನಗೆ ತಿಳಿದಿರೋರು ಅರಿಮೆ ಅನ್ನುವ ಒಂದು ಸಂಸ್ಥೆ ಇದೆ, ಅವರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪ್ರತಿ ತಿಂಗಳು ಕೂಡ ಕನ್ನಡದಲ್ಲಿ ಒಂದು ವಿಜ್ಞಾನದ ಒಂದು ಮಾತುಕತೆ ನಡೆಸ್ತಾ ಇದ್ದಾರೆ, ಅದು ಬಹಳ ಚೆನ್ನಾಗಿ ಬರ್ತಾ ಇದೆ. ಜೊತೆಗೆ ಅವರೇ ಸುಮಾರು ಪದಗಳಿಗೆ ಇಂಗ್ಲಿಷ್ ಟೆಕ್ನಿಕಲ್ ವರ್ಡ್ಸ್ ಅಂಡ್ ಸೈಂಟಿಫಿಕ್ ಟೆಕ್ನಿಕಲ್ ವರ್ಡ್ಸ್ನ ಕನ್ನಡದಲ್ಲಿ ಅನುವಾದ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅವರು ಮಾಡ್ತಾ ಇರೋ ಪ್ರಯತ್ನ ನನಗೆ ಇದರಲ್ಲಿ ಬಹಳ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸೊ ಬೆಂಗಳೂರು ವಿಜ್ಞಾನ ವೇದಿಕೆಯವರು ಅಂತಹ ಸಂಸ್ಥೆಗಳ ಜೊತೆ ಸೇರಿಕೊಂಡು ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ನನ್ನ ಒಂದು ಸಲಹೆ. ಇಷ್ಟು ಹೇಳಿ ನನ್ನ ಮಾತು ನಿಲ್ಲಿಸ್ತೀನಿ. ನಾನು ಹೆಚ್ಚು ನನ್ನ ಇರೋ ಟೈಮ್ ಲಿಮಿಟ್ ಅಲ್ಲಿ ಮುಗಿಸಿದೀನಿ ಅಂತ ಅನ್ಕೊಳ್ತೀನಿ. ನಮಸ್ಕಾರ ಎಲ್ಲರಿಗೂ. ಥ್ಯಾಂಕ್ ಯು ವೆರಿ ಮಚ್. Thank you, Vishu. So we have some time for question and answers. And the way the evening will unfold is, after some questions and answers with Vishu, my colleague Komal will give you an overview of the exhibition and the exhibition website in Kannada. And she will also give you a little walkthrough of the exhibition. So please do stay back after the questions. She will give you a brief overview and then you can, of course, come and have a look at it again. I will try, and maybe Vishu can tell me if I'm doing a good job of it or not. Bengaluru Vidnana Vedikeyu Sonku online pradarshana hammi kondide. Yellarigu swagata, banni bhagavahisi. So, questions, if you have any, after which we will move to Komal showing us the exhibition. Do we have any questions? Yes. So Mohan Devegowda has a question for you, Vishu, where he says he doesn't agree with the line that Sanskrit's help is needed for Kannada translation. Kannada has a versatility that can stand on its own. The concept that Sanskrit is the mother of all should go. And he says that his opinion is based on having done translation in medicine and healthcare training. And he also suggests a dictionary, which is the Navakarantak publication dictionary, which is very helpful. Vishu, do you have an opinion on it? I actually said exactly what he's saying. So maybe I did not say it clearly enough. Naan helidu avaru Mohan Devegowda avaru heltiradane sanskritikaranavanna maadabaradu anta naan helidu. ಕನ್ನಡದಲ್ಲೇ ಕನ್ನಡದಲ್ಲಿ ನಾವು ಬಳಸುವಂತಹ ಸರಳ ಪದಗಳನ್ನೇ ಬಳಸ್ಬೇಕು, ನಾವು ವಿಜ್ಞಾನವನ್ನ ಅನುವಾದ ಮಾಡ್ಬೇಕು. ನಾನು ಫಿಸಿಕ್ಸ್ ನಲ್ಲಿ ಯಾವುದೇ ಒಂದು ಆರ್ಟಿಕಲ್ಸ್ ಟ್ರಾನ್ಸ್ಲೇಟ್ ಮಾಡಿಲ್ಲ. ಆದ್ರೆ ಫಿಸಿಕ್ಸ್ ಸ್ವಲ್ಪ ಅಷ್ಟು ಕಷ್ಟ ಆಗ್ಬಾರ್ದು ಅಂತ ಅನ್ಕೊಳ್ತೀನಿ ನಾನು. ಯಾಕಂದ್ರೆ ಭೌತಶಾಸ್ತ್ರವನ್ನ ನಾವು ಉದಾಹರಣೆ ಕೊಡ್ಬೇಕಾದ್ರೆ ನಮ್ಗೆ ಕಲ್ಚರಲ್ ಕಾಂಟೆಕ್ಸ್ಟ್ ನಮ್ಮದೇ ಆದಂತಹ ಕಾಂಟೆಕ್ಸ್ಟ್ ನ ನಾವು ಕ್ರಿಯೇಟ್ ಮಾಡಿ ಅದನ್ನ ಎಕ್ಸ್ಪ್ಲೈನ್ ಮಾಡಬಹುದು. ಬಟ್ ಅವ್ರು ಹೇಳೋದು ಬಹಳ ಮುಖ್ಯ. ದೇರ್ ಇಸ್ ಎ ವೆರಿ ಬ್ಯೂಟಿಫುಲ್ ಇಂಗ್ಲಿಷ್ ಆರ್ಟಿಕಲ್ ರಿಟನ್ ಬೈ ಎಡ್ ಯಾಂಗ್ ಆರ್ ಸಂಬಡಿ ವಿಚ್ ಬಿಗಿನ್ಸ್ ವಿತ್ ಎ ಅಮೆರಿಕನ್ ಕಾಂಟೆಕ್ಸ್ಟ್. ನಾವು ಅದನ್ನೇ ಕನ್ನಡದಲ್ಲೇ ಟ್ರಾನ್ಸ್ಲೇಟ್ ಮಾಡಿದ್ರೆ ಅದು ಹೆಚ್ಚು ಉಪಯುಕ್ತ ಆಗೋದಿಲ್ಲ. ಅದನ್ನ ನಮ್ಮ ಸಾಂಸ್ಕೃತಿಕ ನೆಲೆಗೆ ಹೊಂದಿಸಿಕೊಂಡು ಉದಾಹರಣೆ ಕೊಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ.
ಖಂಡಿತ ಶರತ್ ಅವ್ರು ಹೇಳಿದ್ರೆ ನಾನು ಖಂಡಿತ ಒಪ್ತೀನಿ. ಇಫ್ ಸಮನ್ ವಾಂಟ್ಸ್ ಟು ಆಕ್ಚುಲಿ ಆಸ್ಕ್ ಕ್ವೆಶನ್ ಆಲ್ಸೋ ಇನ್ ಕನ್ನಡ, ಪ್ಲೀಸ್ ಫೀಲ್ ಫ್ರೀ ಟು. ಅಂಡ್ ಇಫ್ ದೇರ್ ಇಸ್ ನೋ ಫರ್ದರ್ ಕ್ವೆಶನ್ ಇನ್ ಅ ಕಪಲ್ ಆಫ್ ಸೆಕೆಂಡ್ಸ್, ದೆನ್ ಐ ವಿಲ್ ಇನ್ವೈಟ್ ಕೋಮಲ್ ಜೈನ್, who is our spatial designer at Science Gallery Bengaluru and who has also contributed to the design of our exhibition. So Komal, may I invite you to lead the exhibition now, please? An introduction to the exhibition? Yes. And same thing, please, if you have further questions, do still, of course, put them in. Ah, sorry, Komal, just wait for half a second. Exactly. So Raghuram Achar agrees with you and says translating it to Kannada won't make a great difference, but the gist of the research may be translated to Kannada. I think that's precisely what I agree with, actually. Yeah. Okay. And Revan Sharma also agrees with what Anantamurthy said, which is that scientific concepts are generally the same every year or everywhere, only we have to relate them to the local context. This is possible. Absolutely, yes. So, okay. So there were agreements. Komal, please come back. Sorry to have done this to you. ನಮಸ್ತೆ, ನನ್ನ ಹೆಸರು ಕೋಮಲ್, ಮತ್ತು ನಾನು ಸೈನ್ಸ್ ಗ್ಯಾಲರಿ ಬೆಂಗಳೂರು ಜೊತೆ ಡಿಸೈನರ್ ಅಂತ ಕೆಲಸ ಮಾಡ್ತೀನಿ. ಇವತ್ತು ನಾನು ನೌ ಟ್ರಾನ್ಸ್ಮಿಟಿಂಗ್ ಡಾಟ್ ಕಾಮ್ ಕನ್ನಡ ವೆಬ್ಸೈಟ್ ವಾಕ್ ಥ್ರೂ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಹೇಳಬೇಕು, ನನ್ನ ಕನ್ನಡ ಸ್ವಲ್ಪ ವೀಕ್ ಆಗಿದೆ ಮತ್ತು ಗ್ರಾಮ ಮಿಸ್ಟೇಕ್ಸ್ ಆಗೋದು, ಅದಕ್ಕೋಸ್ಕರ ಸಾರಿ ಫ್ರಮ್ ದಿ ಸ್ಟಾರ್ಟ್. ಸ್ಕ್ರೀನ್ ಶೇರ್ ಮಾಡ್ತೀನಿ. ವೆಬ್ಸೈಟ್ ಓಪನ್ ಮಾಡಿದರೆ ಇದು ಫ್ರಂಟ್ ಪೇಜ್. ಇದನ್ನು ಎಂಟ್ರಿ ಮಾಡಿದಾಗ ಲ್ಯಾಂಡಿಂಗ್ ಪೇಜ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ ಎಕ್ಸಿಬಿಷನ್ ವೆಬ್ಸೈಟ್ ಆ ಥರ ಒಂದು ಲಿವಿಂಗ್ ಎಕ್ಸಿಬಿಷನ್ ಥರ ಇದೆ. ನೀವು ಎವ್ರಿ ವೀಕ್ ಓಪನ್ ಮಾಡಿದರೆ ನಿಮಗೆ ಈ ವೆಬ್ಸೈಟಲ್ಲಿ ನ್ಯೂ ಥಿಂಗ್ಸ್ ಕಾಣಿಸುತ್ತೆ, ವಿಡಿಯೋಸ್ ಅಪ್ಡೇಟ್ ಆಗುತ್ತೆ, ಮತ್ತು ಈ ಕಾಂಟೆಂಟ್ ಎಲ್ಲ ಚೇಂಜ್ ಆಗುತ್ತೆ. ನಾನು ತೋರಿಸ್ತೀನಿ ಹೆಂಗ್ ಆ ಥರ ಆಗ್ತಿದೆ. ಲ್ಯಾಂಡಿಂಗ್ ಪೇಜಲ್ಲಿ ಐ ಬಟನ್ ಕ್ಲಿಕ್ ಮಾಡಿದರೆ ಇಲ್ಲಿ ಯಾವ ಥರ ಪ್ರದರ್ಶನ ಇದೆ ಮತ್ತು ಯಾವ ಥರ ಕಾರ್ಯಕ್ರಮ ಇದೆ ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟಿದ್ದೀವಿ, ಮತ್ತು ಯಾವ ಟಾಪಿಕ್ಸಲ್ಲಿ ಅವ್ರು ಫಾಲ್ ಆಗುತ್ತೆ ಮತ್ತು ಏನಕ್ಕೆ ಅದಲ್ಲಿ ಆಗುತ್ತೆ ಅದರಿಂದ ಇಂಟ್ರೊಡಕ್ಷನ್ ಇದೆ. ರೆಡ್ ಡಾಟ್ಸ್ ಎಕ್ಸಿಬಿಟ್ಸ್ಗೋಸ್ಕರ, ಮತ್ತು ಬ್ಲೂ ಡಾಟ್ಸ್ ಕಾರ್ಯಕ್ರಮಗೋಸ್ಕರ. ಇವಾಗ ಬ್ಲೂ ಡಾಟ್ಸ್ ಈ ವೀಕ್ಗೆ ಏನು ಯಾವ ಕಾರ್ಯಕ್ರಮ ಇದೆ ಅದನ್ನ ರಿಜಿಸ್ಟ್ರೇಷನ್ ಲಿಂಕ್ ಗೆ ಕನೆಕ್ಟ್ ಆಗುತ್ತೆ. ನಾನು ಇವಾಗ ಬೇರೆ ಓಪನ್ ಮಾಡಿದೆ, ಇದರಿಂದ ಈ ಪರ್ಟಿಕ್ಯುಲರ್ ಕಾರ್ಯಕ್ರಮದ ಪೇಜ್ ಓಪನ್ ಆಗಿದೆ, ಮತ್ತು ಇಲ್ಲಿಂದ ನೀವು ಇಲ್ಲಿ ರಿಜಿಸ್ಟರ್ ಮಾಡ್ಬೋದು ಕ್ಲಿಕ್ ಮಾಡಿ. ಮತ್ತು ಇವಾಗ ಮೆನ್ಯೂ ಓಪನ್ ಮಾಡಿದರೆ ಮೆನ್ಯೂಲ್ಲಿ ಯಾವುದಾದ್ರೂ ಸಿಂಗ್ಯುಲರ್ ಪೇಜ್ ಇದೆ ಈ ವೆಬ್ಸೈಟಲ್ಲಿ ಅದರಿಂದ ಕನೆಕ್ಷನ್ ಇದೆ. ನಾನು ಪೇಟಿಕೆ ಓಪನ್ ಮಾಡಿದರೆ ಈ ಎಕ್ಸಿಬಿಷನ್ ನಾವು ಏನಕ್ಕೆ ಮಾಡಿದ್ದೀವಿ, ಇದನ್ನು ಯಾರ ಜೊತೆ ಕೊಲಾಬ್ರೇಷನ್ಸ್ ಮಾಡಿದ್ದೀವಿ, ಯಾರ ಅಡ್ವೈಸರ್ಸ್ ಇದೆ ಅದ್ರ ಬಗ್ಗೆ ಎಲ್ಲ ಇಂಟ್ರೊಡಕ್ಷನ್ ಕೊಟ್ಟಿದ್ದೀವಿ. ಮತ್ತು ಅದಾದಮೇಲೆ ನಾನು ಒನ್ ಆಫ್ ದ ಮೇನ್ ಪೇಜಸ್ ಆಫ್ ದಿ ವೆಬ್ಸೈಟ್ ನಾನು ತೊಗೊತೀನಿ, ಪ್ರದರ್ಶನ. ಪ್ರದರ್ಶನದಲ್ಲಿ ನಾವು 16 ಎಕ್ಸಿಬಿಟ್ಸ್ ಹಾಕಿದ್ದೀವಿ, ಮತ್ತು ಈ ಎಕ್ಸಿಬಿಟ್ಸ್ ರೇಂಜ್ ಒಂದು ಎಸ್ಸೆ ಇದೆ, ಒಂದು ಇಂಟರಾಕ್ಟಿವ್ಸ್ ಇದೆ, ಫಿಲ್ಮ್ಸ್ ಇದೆ, ವಿಡಿಯೋಸ್ ಇದೆ, ಅದು ವೈಡ್ ರೇಂಜ್ ಇದೆ. ಮತ್ತು ಕಂಟೇಜನ್ಗೆ ಬೇರೆ ಬೇರೆ ಪರ್ಸ್ಪೆಕ್ಟಿವಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾರೆ, ಡಿಸೀಸ್, ಇಮೋಷನ್ಸ್, ಬಿಹೇವಿಯರ್ಸ್. ಕಂಪ್ಯೂಟರ್ ವೈರಸ್ ಬಗ್ಗೆನೂ ನಮ್ಮ ಒಂದು ಎಕ್ಸಿಬಿಟ್ ಇದೆ, ಮ್ಯಾಲ್ವೇರ್ ಮ್ಯೂಸಿಯಂ ಅಂತ. ನನ್ನ ಫೇವ್ರೆಟ್ ಎಕ್ಸಿಬಿಟ್ ನಾನು ಇದು ಓಪನ್ ಮಾಡ್ತೀನಿ. ಇಲ್ಲಿ 17 ಪ್ರಕರಣಗಳ ಹೋನೋದು. ಇದು ಒಂದು ಈ ಎಕ್ಸಿಬಿಷನ್ ಇಂಟರಾಕ್ಟಿವ್, ಇದನ್ನು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಇಲ್ಲಿ ಲಿಂಕಲ್ಲಿ ಕ್ಲಿಕ್ ಮಾಡಬೇಕು, ಮತ್ತು ಇದು ಮೇನ್ ಎಕ್ಸಿಬಿಟ್ ಲಿಂಕ್ ಓಪನ್ ಆಗುತ್ತೆ ಇಲ್ಲಿ. ಮತ್ತು ನೀವು ಟ್ರ್ಯಾಕ್ಪ್ಯಾಡಲ್ಲಿ ಅಪ್ ಆ್ಯಂಡ್ ಡೌನ್ ಸ್ಕ್ರೋಲ್ ಮಾಡಿದರೆ ಅಥವಾ ಮೌಸಲ್ಲಿ ಅಪ್ ಆ್ಯಂಡ್ ಡೌನ್ ಸ್ಕ್ರೋಲ್ ಮಾಡಿದರೆ ಈ ಎಕ್ಸಿಬಿಟ್ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ. ಮತ್ತು ಇದನ್ನು ಯಾರ್ಯಾರು ಆರ್ಟಿಸ್ಟ್ ಕೆಲಸ ಮಾಡಿದ್ದಾರೆ, ಏನಕ್ಕೆ ಕೆಲಸ ಮಾಡಿದ್ದಾರೆ, ಅವ್ರ ಬ್ಯಾಕ್ಗ್ರೌಂಡ್ ಏನು, ಈ ಪರ್ಟಿಕ್ಯುಲರ್ ಎಕ್ಸಿಬಿಟ್ದು ಪ್ರಾಸೆಸ್ ಏನು, ಅದ್ರ ಬಗ್ಗೆ ಎಲ್ಲ ಸ್ಕ್ರೋಲ್ ಮಾಡಿ ಇನ್ಫಾರ್ಮೇಷನ್ ಸಿಕ್ಕತ್ತೆ. ಮತ್ತು ಈ ಟಾಪಿಕ್ನ ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕು. ನಿಮಗೆ ಫಾರ್ ಎಕ್ಸಾಂಪಲ್ ಕ್ಲಸ್ಟರ್ ಆಫ್ 17 ಕೇಸಸ್ ನೋಡುತ್ತೆ ಒಂದು ಕಂಟೇಜನ್ ಹೆಂಗೆ ಸ್ಟಾರ್ಟ್ ಆಗುತ್ತೆ. ಇದು ಫಸ್ಟ್ 17 ಕೇಸಸ್ ಆಫ್ ಸಾರ್ಸ್ ಕೋವ್ ಹಾಂಗ್ಕಾಂಗಲ್ಲಿ ಹೆಂಗೆ ಸ್ಟಾರ್ಟ್ ಆಯ್ತು ಅಂತ ಅದು ಸ್ಟೋರಿ ತೋರಿಸ್ತಾರೆ ಇಂಟರಾಕ್ಟಿವ್ ಇಂದ. ಸೊ ಈ ಸ್ಟಾರ್ಟ್ ಆಫ್ ಅ ಕಂಟೇಜನ್ಗೆ ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ
ನಾವು ಹೋದ ರೀಡಿಂಗ್ ಮೆಟೀರಿಯಲ್ ಅಥವಾ ಲಿಸ್ನಿಂಗ್ ಮೆಟೀರಿಯಲ್ ವಾಚಿಂಗ್ ಮೆಟೀರಿಯಲ್ ಎಲ್ಲ ಹಾಕಿದ್ದೀವಿ, ನೀವು ಈ ಲಿಂಕ್ಸ್ ಎಕ್ಸ್ಪ್ಲೋರ್ ಮಾಡ್ಬೋದು. ಇದ್ ಜೊತೆ ಕನೆಕ್ಟೆಡ್ ಎಕ್ಸಿಬಿಟ್ಸ್ ಬೇರೆ ಯಾವುದು ಅದೊಂದು ಲಿಂಕ್ ಕೊಟ್ಟಿದ್ದೀವಿ, ನೀವು ಬಸ್ ರೈಟ್ ಕ್ಲಿಕ್ ಮಾಡಿ ನೀವು ಆ ಲಿಂಕ್ಗೆ ಹೋಗ್ತೀವಿ. ಮತ್ತೆ ಈ ಪರ್ಟಿಕ್ಯುಲರ್ ಎಕ್ಸಿಬಿಟ್ದು ಯಾವ ಕಾರ್ಯಕ್ರಮ ಕನೆಕ್ಟ್ ಆಗಿದೆ, ಲೆಕ್ಚರ್ ಅಥವಾ ವರ್ಕ್ಶಾಪ್, ಅದನ್ನು ನೀವು ರಿಜಿಸ್ಟರ್ ಮಾಡಿ ಅಟೆಂಡ್ ಮಾಡ್ಬೋದು. ನಾನು ಕಾರ್ಯಕ್ರಮ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ತೀನಿ. ಈ ಕಾರ್ಯಕ್ರಮ ಪೇಜ್ದಲ್ಲಿ ಒಂದು ಕ್ಯಾಲೆಂಡರ್ ಅಂತ ನಾವು ಅರೇಂಜ್ ಮಾಡಿದ್ದೀವಿ. ನಮ್ದು ಕಾರ್ಯಕ್ರಮಗಳು ಎವ್ರಿ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಇದೆ. ಅದು ಮತ್ತು ವೈಡ್ ರೇಂಜ್ದು ಲೆಕ್ಚರ್ಸ್ ಇಂದ ವರ್ಕ್ಶಾಪ್ಸ್, ಫಿಲ್ಮ್ ಡಿಸ್ಕಷನ್ಸ್ ಇದೆ, ಮಾಸ್ಟರ್ ಕ್ಲಾಸಸ್ ಇದೆ. ನೀವು ಫಿಲ್ಟರ್ ಮಾಡಿ ಯಾವ ದಿವಸ ನಿಮಗೆ ಯಾವ ಪ್ರೋಗ್ರಾಮ್ನ ಅಟೆಂಡ್ ಮಾಡಬೇಕಂತ ನೀವು ಸಿಲೆಕ್ಟ್ ಮಾಡ್ಬೋದು. ಇಲ್ಲಿ ಸಿಲೆಕ್ಟ್ ಮಾಡಿ ಇಲ್ಲಿಂದ ರಿಜಿಸ್ಟರ್ ಮಾಡ್ಬೋದು. ಮತ್ತು ಯಾವುದಾದ್ರು ಲೆಕ್ಚರ್ ಮಿಸ್ ಆಗಿದ್ರೆ ಏನು ಟೆನ್ಷನ್ ಏನೂ ಇಲ್ಲ, ನಾವು ರೆಕಾರ್ಡ್ ಮಾಡಿ ಎಡಿಟ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ತೀವಿ. ಇಲ್ಲಿಂದನೇ ಕ್ಲಿಕ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದು. ಮತ್ತು ಫಿಲ್ಮ್ಸ್ ನೋಡಬೇಕಂದ್ರೆ ಚಲನಚಿತ್ರ ಶೋ ಕೇಸ್ ಇದೆ ಒಂದು ಚಿಕ್ಕದು, ಮತ್ತು ಈ ಶೋ ಕೇಸ್ ಲಿಂಕ್ನ ಕ್ಲಿಕ್ ಮಾಡಿ ನೀವು ವಿಮ್ಯೂದಲ್ಲಿ ನೋಡ್ಬೋದು. ಅದು ಬಿಟ್ಟು ನಮ್ದು ಎಕ್ಸಿಬಿಷನ್ ವೆಬ್ಸೈಟ್ದು ಮೇನ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಬೇಕಾಗಿದ್ರೆ ನಮ್ಮ ನಿರೂಪಕರು ಅಥವಾ ಮೀಡಿಯೇಟರ್ಸ್ ಅಂತ 15-28 ಏಜ್ ಗ್ರೂಪಲ್ಲಿ ಮೀಡಿಯೇಟರ್ಸ್ ಇದ್ದಾರೆ, ಅವ್ರ ಜೊತೆ ನೀವು 1 hour-long ಝೂಮ್ ಸೆಷನ್ಗೋಸ್ಕರ ರಿಜಿಸ್ಟರ್ ಮಾಡ್ಬೋದು. ಮೀಡಿಯೇಟರ್ಸ್ ನಿಮ್ಮ ಜೊತೆ ಎಕ್ಸಿಬಿಟ್ಸ್ ಮತ್ತು ಎಕ್ಸಿಬಿಷನ್ ಬಗ್ಗೆ ಕಾನ್ವರ್ಸೇಷನ್ಸ್ ಮಾಡ್ತಾರೆ, ಕ್ವೆಶನ್ಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾರೆ. ಅದಕ್ಕೆ ಇಂಡಿವಿಜುವಲಿ ರಿಜಿಸ್ಟ್ರೇಷನ್ ಮಾಡಬೇಕಂದ್ರೆ ಮಾಡಿರಿ, ಅಥವಾ ಫ್ಯಾಮಿಲಿ ಫ್ರೆಂಡ್ಸ್, ನೀವು ಟೀಚರ್ ಆಗಿದ್ರೆ ಮತ್ತು ನಿಮ್ಮ ಸ್ಟೂಡೆಂಟ್ಸ್ ಜೊತೆ ನಿಮಗೆ ಚಿಕ್ಕದು ಇನ್ಫಾರ್ಮ್ ಕ್ಲಾಸ್ ಅಥವಾ ಮಾಡಬೇಕಂದ್ರೆ ಮಾಡ್ಬೋದು. ಲಾಸ್ಟ್ ದ ಕಂಟೇಜನ್ ಎಕ್ಸಿಬಿಷನ್ ಓಪನ್ ಆಗಕ್ಕಿಂತ ಮುಂಚೆ ನಾವು ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ವಿ, ಕೋವಿಡ್ಸ್ ಅಂತ. ಕೋವಿಡ್ಸ್ 3 minutes ಲಾಂಗ್ ವಿಡಿಯೋಸ್ ಇದೆ, ಅದು ಪ್ಯಾಂಡಮಿಕ್ನ ಬೇರೆ ಬೇರೆ ಪರ್ಸ್ಪೆಕ್ಟಿವ್ಸಲ್ಲಿ ಮತ್ತು ಬೇರೆ ಟಾಪಿಕ್ಸಲ್ಲಿ ಬೇರೆ ಎಕ್ಸ್ಪರ್ಟ್ಸಲ್ಲಿ ಅವ್ರು ಏನು ಥಾಟ್ಸ್ ಇದ್ದಾರೆ, ಅವ್ರು ಏನು ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಶಾರ್ಟ್ 3 minute ವಿಡಿಯೋಸ್ ಇದೆ ಇಂಟ್ರೊಡಕ್ಷನ್ ಕೊಡೋಕ್ಕೆ. ಕಮ್ಯುನಿಟಿ ಕೇರ್ ಹೆಂಗಾಗತ್ತೆ, ಮತ್ತು ಹಿಸ್ಟ್ರಿಯಿಂದ ಏನು ಕೇಳ್ಬೋದು, ಆಮೇಲೆ ಅದಕ್ಕಿಂತ ಇವಾಗ ಏನು ಪ್ಯಾಂಡಮಿಕ್ ಇದೆ ಅದನ್ನು ಹೆಂಗೆ ನೋಡ್ಬೋದು, ಇವಾಗ ಪ್ಯಾಂಡಮಿಕ್ ಒನ್ ಡೈರೆಕ್ಷನ್ ಇನ್ಫೋಡೆಮಿಕ್ ಹೆಂಗಿದೆ, ಇನ್ಫಾರ್ಮೇಷನ್ ಕಂಟೇಜನ್ ಹೆಂಗಾಗ್ತಿದೆ, ಅದ್ರ ಬಗ್ಗೆನೂ ಇಂಟ್ರೊಡಕ್ಷನ್ ಇದೆ. ನೀವು ಕ್ಲಿಕ್ ಮಾಡಿದರೆ ಅದೊಂದು ಇಂಡಿವಿಜುವಲ್ ಪೇಜ್ ಓಪನ್ ಆಗುತ್ತೆ, ಅದ್ರ ಬಗ್ಗೆ ನೀವು ಅದು ವಿಡಿಯೋ ನೋಡ್ಬೋದು, ಮತ್ತು ಅದು ಸ್ಪೀಕರ್ ಎಕ್ಸ್ಪರ್ಟ್ ಸ್ಪೀಕರ್ ಬಗ್ಗೆ ನೀವು ಇನ್ನೂ ಇನ್ಫಾರ್ಮೇಷನ್ ಸಿಕ್ಕತ್ತೆ. ಮತ್ತು ಈ ಟಾಪಿಕ್ಗೆ ಇನ್ನೂ ಜಾಣ್ಕಾರಿ ಬೇಕಂದರೆ ಸೇಮ್ ಬೇರೆ ಎಕ್ಸಿಬಿಟ್ಸ್ ಥರ ಟೇಕ್ ಇಟ್ ಫರ್ದರ್ ಸೆಕ್ಷನ್ ಇದೆ, ಅಲ್ಲಿಂದ ನೀವು ಹೋಗ್ಬೋದು. ಮತ್ತು ಕಮ್ಯುನಿಟಿ ಪಾರ್ಟಿಸಿಪೇಷನ್, ಜನ ಅವರು ಎಲ್ಲರೂ ಹೆಂಗೆ ಪಾರ್ಟಿಸಿಪೇಟ್ ಮಾಡ್ತಾರೆ, ಅದಕ್ಕೆ ನಾನು ದ ರೆಸ್ಟ್ ಬೇರೆಯವ್ರ ಪೇಜಸ್ ಅದ್ರ ಬಗ್ಗೆ ಇದೆ. ಸಾಮೂಹಿಕ ಒಕ್ಕೋಟ ಸೋಷಿಯಲ್ ರೂಮ್, ಇಲ್ಲಿನ 3 sections ಇದೆ, ಓದಕ್ಕೆ, ಕೇಳಕ್ಕೆ ಮತ್ತು ಆಟಾಡೋಕ್ಕೆ. ಮತ್ತು ರೀಡಿಂಗ್ ರೂಮ್ ಇದನ್ನು ಓಪನ್ ಮಾಡಿದರೆ ವಾಚನಾಲಯ, ಇಲ್ಲಿ 3 types ಬುಕ್ಸ್ ಹಾಕಿದ್ದೀವಿ. ಯಾವುದಾದ್ರೂ ಓಪನ್ ಸೋರ್ಸ್ ಫ್ರೀ ಬುಕ್ ಇದೆ ಆನ್ಲೈನ್, ಅದನ್ನು ನಾವು ಇಶ್ಯೂದಲ್ಲಿ ಹಾಕಿದ್ದೀವಿ. ಮತ್ತು ನೀವು ಆನ್ಲೈನ್ ಓದಕ್ಕೂ ನಮ್ಮ ವೆಬ್ಸೈಟಲ್ಲಿ ಓದ್ಬೇಕಂದ್ರೆ ಇಶ್ಯೂ ಓಪನ್ ಮಾಡಬೇಕಂದ್ರೆ ನಿಮ್ಮ ಇಷ್ಟ, ನೀವು ಏನಾದರೂ ಮಾಡ್ಬೋದು. ಮತ್ತು ಅದು ಬಿಟ್ಟು ಬುಕ್ ರೆಕಮೆಂಡೇಷನ್ಸ್ ಕೊಟ್ಟಿದ್ವಿ, ಕಂಟೇಜನ್ ಟಾಪಿಕಲ್ಲೇ ಬೇರೆ ಬೇರೆ ಬುಕ್ಸ್ ಇದೆ. ಮತ್ತು ನಮ್ಮ ಸ್ಪೀಕರ್ಸ್ ಎಕ್ಸ್ಪರ್ಟ್ಸ್, ಅವ್ರ ಲೆಕ್ಚರ್ ಅವ್ರ ಎಕ್ಸ್ಪರ್ಟ್ಸ್ ಎಲ್ಲ ಬುಕ್ಸ್ ಬರ್ತಿದ್ದಾರೆ, ಅದಿಂದು ರೆಕಮೆಂಡೇಷನ್ಸ್ ನಾವು ಇಲ್ಲಿ ಕೊಟ್ಟಿದ್ದೀವಿ ಒಂದು ಸೆಕ್ಷನಲ್ಲಿ. ಅದು ಬಿಟ್ಟು ಲಿಸ್ನಿಂಗ್ ರೂಮಲ್ಲಿ 4 ಪಾಡ್ಕಾಸ್ಟ್ ಪ್ಲೇಲಿಸ್ಟ್ ಮಾಡಿದ್ವಿ. ಕಂಟೇಜನ್ ಎಕ್ಸಿಬಿಷನಲ್ಲಿ ನಾವು 4 themes ಎಕ್ಸ್ಪ್ಲೋರ್ ಮಾಡಿದ್ವಿ. ಆರಂಭ ಕಂಟೇಜನ್ ಹೆಂಗೆ ಟ್ರಿಗರ್ ಆಗುತ್ತೆ, ಸಂವಹನ ಅದು ಹೆಂಗೆ ಸ್ಪ್ರೆಡ್ ಆಗುತ್ತೆ, ವ್ಯಾಪನ ಅದಿಂದ ಇಂಪ್ಯಾಕ್ಟ್ ಏನು, ಮತ್ತು ಹೊನ್ನೋಟ ಅದೊಂದು ದೊಡ್ಡದ ಪಿಕ್ಚರ್ ಏನು, ಏನಕ್ಕೆ ಇದೆಲ್ಲ ನಮಗೆ ಇಂಪಾರ್ಟೆಂಟ್. ಈ ಪ್ಲೇಲಿಸ್ಟ್ನ ನೀವು ಓಪನ್ ಮಾಡಿದರೆ ಬೇರೆ ಬೇರೆ ಪಾಡ್ಕಾಸ್ಟ್ ಎಲ್ಲ ಹಾಕಿದ್ದೀವಿ ಇದೇ ಲಿಸ್ಟಲ್ಲಿ, ನೀವು ಅದನ್ನು ಕೇಳ್ಬೋದು. ಈ ಟಾಪಿಕ್ ಬಗ್ಗೆ ಇನ್ನೂ ತುಂಬ ಬೇರೆಯವ್ರ ಎಕ್ಸ್ಪರ್ಟ್ಸ್ ಮತ್ತು ಪೇಜಸ್ ಎಕ್ಸ್ಪ್ಲೋರ್ ಮಾಡಿದ್ದಾರೆ, ಅದು ನಾವು ಈ ಸೆಲೆಕ್ಟ್ ಮಾಡಿ ಲಿಸ್ಟ್ ಮಾಡಿದ್ದೀವಿ. ಮತ್ತು ನನ್ನ ಫೇವ್ರೆಟ್ ಪೇಜು ಆರ್ಕೇಡ್, ಇಲ್ಲಿ 5 ಓಪನ್ ಸೋರ್ಸ್ ಆನ್ಲೈನ್ ಗೇಮ್ಸ್ ಹಾಕಿದ್ದೀವಿ. ಈ ಗೇಮ್ಸ್ ಕಂಟೇಜನ್ದು ಡಿಫ್ರೆಂಟ್ ಟಾಪಿಕ್ ಎಕ್ಸ್ಪ್ಲೋರ್ ಮಾಡ್ತಾರೆ, ಇನ್ಫಾರ್ಮೇಷನ್ ಹೆಂಗೆ ಸ್ಪ್ರೆಡ್ ಆಗುತ್ತೆ, ಮಿಸ್ಇನ್ಫಾರ್ಮೇಷನ್ ಹೆಂಗೆ ಸ್ಪ್ರೆಡ್ ಆಗುತ್ತೆ, ನೀವು
ಏನ್ ರೋಲ್ ಪ್ಲೇ ಮಾಡ್ತೀರಾ ಇದರಲ್ಲಿ, ಡಿಸೀಸ್ ಹೆಂಗ್ ಹೆಂಗ್ ಸ್ಪ್ರೆಡ್ ಆಗುತ್ತೆ, ಕ್ರೌಡ್ಸ್ ಅಲ್ಲಿ ನಾವ್ ಇಂಟರಾಕ್ಟ್ ಹೆಂಗ್ ಮಾಡ್ತೀವಿ, ಅದನ್ ಅದ್ ಬಗ್ಗೆ ಎಲ್ಲ ಇಂಟ್ರೆಸ್ಟಿಂಗ್ ಗೇಮ್ಸ್ ಆಗಿದೆ. ಇಲ್ಲಿ ಕ್ಲಿಕ್ ಮಾಡಿರಿ ಮತ್ತೆ ಆನ್ಲೈನೇ ಆಟ ಆಡ್ಬೋದು, ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ. ಅಥವಾ ಮತ್ತೆ ಲಾಸ್ಟ್ 3 ಸೆಕ್ಷನ್ಸ್ ನಿಮ್ ಪಾರ್ಟಿಸಿಪೇಷನ್ ಜೊತೆ ಇದೆ. ಆಕ್ಟಿವಿಟಿ ಹ್ಯಾಂಡ್ ಬುಕ್, ಆಕ್ಟಿವಿಟಿ ಹ್ಯಾಂಡ್ ಬುಕ್ ಕಂಟೇಜನ್ ಟಾಪಿಕ್ ಮೇಲೆ ಒಂದು ಚಿಕ್ಕದ ಹ್ಯಾಂಡ್ ಬುಕ್ ಇದೆ, ಅದರಲ್ಲಿ ನಾವು ಸ್ವಲ್ಪ ಆಕ್ಟಿವಿಟೀಸ್ ಹಾಕಿದ್ದೀವಿ, ಇಂಟ್ರೆಸ್ಟಿಂಗ್ ಆಕ್ಟಿವಿಟೀಸ್ ಅಥವಾ ಪ್ಲೇಫುಲ್ ಆಕ್ಟಿವಿಟೀಸ್. ಈ ಬುಕ್ ಇದೆ, ಈ ಬುಕ್ನ ನೀವು ಇಲ್ಲಿ ಡೌನ್ಲೋಡ್ ಐಕಾನ್ ಇಂದ ಡೌನ್ಲೋಡ್ ಮಾಡ್ಬೋದು. ಮತ್ತೆ ಇದನ್ನ ಪ್ರಿಂಟ್ ಔಟ್ ತಗೊಳಕ್ ಬೇಡ, ನೀವು ಕಂಪ್ಯೂಟರಲ್ಲೇ ಓಪನ್ ಮಾಡಿ ಕಂಪ್ಯೂಟರಲ್ಲಿ ಫಿಲ್ ಮಾಡ್ಬೋದು. ಈ ಥರ ನಾವು ಮಾಡಿದ್ದೀವಿ ಇದನ್ನು. ಮತ್ತೆ ನೀವು ಆಕ್ಟಿವಿಟೀಸ್ನ ಎಂಗೇಜ್ ಮಾಡಿ ಏನಾದರೂ ಇಂಟ್ರೆಸ್ಟಿಂಗ್ ರಿಸಲ್ಟ್ಸ್ ಎಲ್ಲ ಸಿಕ್ಕುತ್ತೆ, ನೀವು ಸೋಷಿಯಲ್ ಮೀಡಿಯಾ ಮೇಲೆ ಶೇರ್ ಮಾಡ್ಬೋದು. ನಮಗೆ ಟ್ಯಾಗ್ ಮಾಡಿರಿ ಅಟ್ ಸೈನ್ಸ್ ಗ್ಯಾಲರಿ ಬೆಂಗಳೂರು, ಅಥವಾ ಹ್ಯಾಶ್ ಟ್ಯಾಗ್ ಎಕ್ಸ್ಪೆರಿಮೆಂಟ್ ವಿತ್ STV, ಹ್ಯಾಶ್ ಟ್ಯಾಗ್ ಟ್ರಾನ್ಸ್ಮಿಷನ್ ಸ್ಟಾರ್ಟ್ ನಾವು ಯೂಸ್ ಮಾಡ್ಬೋದು. ನೀವು ಎಕ್ಸಿಬಿಷನ್ ಓಪನ್ ಆಗೋಕ್ಕಿಂತ ಮುಂಚೆ ನಾವು ಎರಡು ಸಬ್ಮಿಷನ್ ಕ್ಯಾಂಪೇನ್ಸ್ ರನ್ ಮಾಡಿದ್ವಿ. ಫಸ್ಟ್ ಒನ್ ಇಸ್ ಥ್ರೂ ಯುವರ್ ಐಸ್, ನಮ್ಮ ದೃಷ್ಟಿಕೋನ. ಇದರಲ್ಲಿ ಪ್ರಾಂಪ್ಟ್ಸ್ ಕೊಟ್ಟಿದ್ವಿ ನಾವು, ಮತ್ತೆ ಎಲ್ಲರೂ ಪ್ರಾಂಪ್ಟ್ಸ್ ಮೇಲೆ ಫೋಟೋಗ್ರಾಫ್ ಸಬ್ಮಿಟ್ ಮಾಡ್ಬೋದು. ಈ ಪೇಜಲ್ಲಿ ಸಿಲೆಕ್ಟೆಡ್ ಫೋಟೋಗ್ರಾಫ್ಸ್ ಪ್ರೆಸೆಂಟ್ ಮಾಡಿದ್ವಿ, ಡಿಸ್ಪ್ಲೇ ಮಾಡಿದ್ವಿ. ಫೋಟೋಗ್ರಾಫರ್ಸ್ ಡೀಟೇಲ್ಸ್ ಮತ್ತೆ ಅದು ಕ್ಯಾಪ್ಷನ್, ಇಂಟ್ರೆಸ್ಟಿಂಗ್ ಕ್ಯಾಪ್ಷನ್ಸ್ ಎಲ್ಲ ಅವ್ರು ಸಬ್ಮಿಟ್ ಮಾಡಿದ್ರು, ಅದನ್ನು ನಾವು ಶೋಕೇಸ್ ಮಾಡಿದ್ವಿ ಇಲ್ಲಿ. ಫೋಟೋಗ್ರಾಫ್ಸ್ ಥರನೇ ನಾವು ರಿಟರ್ನ್ ಸಬ್ಮಿಷನ್ಸು ತೊಗೊಂಡಿದ್ವಿ ಪ್ರಾಂಪ್ಟ್ಸ್ ಕೊಟ್ಟು. ಇಲ್ಲಿ 2 ಸಬ್ಮಿಷನ್ ಸೆಲೆಕ್ಟ್ ಆಗಿದೆ, ಒಂದು ಪೊಯೆಟ್ರಿ, ಶಾರ್ಟ್ ಪೊಯೆಟ್ರಿ ಪೀಸ್ ಇದೆ, ಮತ್ತೆ ಬೇರೆದು ಒಂದು ಶಾರ್ಟ್ ಸ್ಟೋರಿ ಇದೆ 4 ಪೇಜ್ದು. ಆ್ಯಂಡ್ ಲಾಸ್ಟಲ್ಲಿ ನಾವು ನಿಮ್ದು ಫೀಡ್ಬ್ಯಾಕ್ ನಮಗೆ ತುಂಬ ಇಂಪಾರ್ಟೆಂಟ್. ಈ ಎಕ್ಸಿಬಿಷನ್ಗೆ ಯಾವ ಥರ ಇತ್ತು, ನಾವು ಏನು ಚೆನ್ನಾಗಿತ್ತು, ನೆಕ್ಸ್ಟ್ ಟೈಮ್ ನಾವು ಇನ್ನೂ ಏನು ಚೆನ್ನಾಗಿ ಮಾಡ್ಬೋದು, ಅದಕ್ಕೋಸ್ಕರ ಈ ಫೀಡ್ಬ್ಯಾಕ್ ಫಾರ್ಮ್ ಪ್ಲೀಸ್ ಫಿಲ್ ಮಾಡಿರಿ ಇಲ್ಲಿ. ಇದನ್ನು ಗೂಗಲ್ ಫಾರ್ಮ್ ಓಪನ್ ಆಗುತ್ತೆ, ಅದನ್ನು ನೀವು ಸಿಂಪಲ್ ಫಾರ್ಮ್ ಇದೆ, ಬೇಗ 5 ನಿಮಿಷ ಆಗುತ್ತೆ ಫಿಲ್ ಮಾಡೋಕ್ಕೆ, ನೀವು ಫಿಲ್ ಮಾಡ್ಬೋದು. ಈಗ ಇಷ್ಟೆಲ್ಲ ಪೇಜಿಂದ ನಿಮಗೆ ಯಾವಾಗಾದರೂ ಹೋಮ್ ಪೇಜ್ ಹೋಗಬೇಕಂದ್ರೆ ಇಲ್ಲಿ ಬಾಟಮ್ ಲೆಫ್ಟಲ್ಲಿ ಲೋಗೋ ಇದೆ, ಈ ಲೋಗೋನ ಕ್ಲಿಕ್ ಮಾಡಿ ನೀವು ಇಲ್ಲಿ ಹೋಗ್ಬೋದು. ಲ್ಯಾಂಗ್ವೇಜ್ ಚೇಂಜ್ ಮಾಡಬೇಕಂದ್ರೆ ಕನ್ನಡ ಇಂಗ್ಲೀಷ್ ಕ್ಲಿಕ್ ಮಾಡಿ ಹೋಗ್ಬೋದು. ನನ್ನ ಕ್ವೆಶನ್ಸ್ ತೊಗೊತೀನಿ, 1 ನಿಮಿಷ. I think this is a question for Vishu. I'll stop sharing my screen. ಯಾವುದಾದ್ರೂ ಕ್ವೆಶನ್ ಇದೆ ಎಕ್ಸಿಬಿಷನ್ ವೆಬ್ಸೈಟ್ ಮೇಲೆ ಪ್ಲೀಸ್ Q&A ಬಾಕ್ಸಲ್ಲಿ ನೀವು ಹಾಕ್ಬೋದು. ಜಾನ್ವಿ, ದೇರ್ಸ್ ಅ ಕ್ವೆಶನ್ ಫಾರ್ ವಿಶು, ವಿಚ್ ವಿಶು. Yes. Yeah, yeah, I saw that. You know, how do we resolve the basic difficulty in understanding some Kannada words, mainly geographic distribution of Kannada is mainly spoken in different parts of Karnataka. Andre ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಡೈಲೆಕ್ಟ್ಸ್ ಇವೆ, ಹೇಗೆ ಇಲ್ಲ ಇದಕ್ಕೆ ನನಗೆ ಉತ್ತರ ಗೊತ್ತಿಲ್ಲ, ಭಾಷಾ ಜ್ಞಾನಿಗಳನ್ನ ಕೇಳಬೇಕು ನೀವು. ಕನ್ನಡ ಭಾಷೆ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಇದಕ್ಕೆ ಉತ್ತರ ಕೊಡ್ಬೇಕು. ಪ್ಲೀಸ್ ಡೂ ಶೇರ್ ಯುವರ್ ಕ್ವೆಶ್ಚನ್ಸ್ ಟು ವಿಶು ಆಸ್ ವೆಲ್ ಆಸ್ ಅಬೌಟ್ ದಿ ಎಕ್ಸಿಬಿಷನ್. ಇಫ್ ಯು ಹ್ಯಾವ್ ಎನಿ ಫರ್ದರ್ ಕ್ವೆಶ್ಚನ್ಸ್ ಪ್ಲೀಸ್ ಡೂ ಲೆಟ್ ಅಸ್ ನೋ. Well, you have a compliment, Komal. Thank you. Thank you. Thank you. So I think we would like to, and Komal, you can maybe translate me. We would like to increase our own capacity to offer better and better program in Kannada, but also going forward, you know, so if you look at our lecture series right now, it is heavily English oriented, and we would like to change that going forward so that we can offer programs also in Kannada. We can't of course do live translation, it's very difficult, but original Kannada language content, right? Like I think that would be the test of it, if we're able to generate good Kannada language content
then you know, we would have won the battle. But we need the support of pretty much every single person in this room to be able to do that. And you know, someone like Vishu has been doing this for a while, and what we realize is that it's a very uphill task. Even the little work that we have tried to do, getting reliable translations, although Vishu, if I understood you correctly, you were saying don't get hung up on very, very sort of precise things, but you know, try to do more work. It's still very difficult to move forward. And so I think collectively we can probably make a difference in the next few years. So we invite you to please visit. Yes, so Revanth says they've been holding webinars in Canada every Friday evening. Would love to join hands. Yes, please, Revanth, if you can leave your email, my team will get in touch with you. Yes, so I think this is a collective enterprise. It's something that we can only do together. Do give us, as Komal said, your feedback come and join. Oh yes, so you work with Kolagala Sharma, is it, Revanth? So yes, so I think we will be in touch. We have been in touch with Kolagala, and we will be talking to him. So yes, so your feedback is important. Please do visit the website. Let us know your feedback, because that is the only way in which we can improve the content we have currently on offer. And of course, for the programming, we look forward to you know, being in touch with you, Vishu, and your colleagues and the network to be able to do better. So the link to the exhibition in Canada is in the chat box. Please do visit. Thank you very much, Vishu, for taking the time to be with us this evening. It's a difficult time for all of us, especially for those of us who have families at home and young children who are right now not in school. So I can imagine it's all only a circus pretty much for everybody. So thank you very much for being with us this afternoon. Thank you very much for your questions and your engagement. And Vishu, thanks again for your time. And we look forward to further interaction with you and your colleagues, and to take this further. Yeah. So thank you very much, Janavi. Thanks for having me. And ellarigu ee karyakramakke bandiddakke namaskara. Amele ee salahegalanna khandita kalisi. Thank you. Thank you. Dhanyavaada.